Stupor. ನೋಡಿದ್ರಿ, ಸ್ವಪ್ನದಲ್ಲಿ ವಸ್ತುಗಳನ್ನ ಪ್ರಾಣಿಗಳನ್ನ ಎಲ್ಲ ನೋಡ್ತಾ ಇರ್ತಾರಲ್ವ, ಅದು ಚಿತ್ತಕ್ಕೆ ಕಾಣಿಸ್ತಾ ಇದೆ ಅಷ್ಟೆ, ನಿಜವಾಗ್ಲೂ ಅಲ್ಲಿ ಇಲ್ಲ. ಗೊತ್ತಾಯ್ತಾ? ಮತ್ತು ಈ ಚಿತ್ತ ಅನ್ನೋದು ಪರಮಾರ್ಥ ದೃಷ್ಟಿಯಿಂದ ನೋಡಿದ್ರೆ ಒಂದೇ ಒಂದು, ಅದೇನು ಆತ್ಮನೇ ಅಲ್ವಾ. ಆದರೆ ಆ ಒಂದೇ ಒಂದು ಆತ್ಮನಾಗಿರ್ತಕ್ಕಂಥ ಚಿತ್ತವು ವಿಷಯ ವಿಷಯಿ ಅಂತ ಒಡ್ಕೊಂಡು ಆಮೇಲೆ ಬೇಕಾದಷ್ಟು ನಾನಾತ್ಮದ ಆಕಾರಗಳನ್ನು ಪಡ್ಕೊಂಡು ವ್ಯವಹಾರ ಮಾಡ್ತಾ ಇದೆ ಅಲ್ವಾ. ಇವಾಗ ಎಲ್ಲರಿಗೂ ಸುಲಭ ಗೊತ್ತಾಗಿದ್ದು, ಗೊತ್ತಾಯ್ತಾ? ಆದ್ದರಿಂದ ಅದು ಚಿತ್ತಕ್ಕಿಂತ ಬೇರೆ ಅನ್ನೋ ವಸ್ತು ಅಲ್ಲ, ಅದು ಚಿತ್ತವೇ ಆಗಿ ತೋರ್ಕೋತಾ ಇದೆ ಅಂತ ಸ್ಪಷ್ಟವಾಯಿತು. ಗೊತ್ತಾ? ಮತ್ತು ಹಾಗೆ ಎಚ್ಚೆತ್ತುವನ ಚಿತ್ತವು ಹಾಗೇನೆ ಅಂತ ತಿಳ್ಕೊಬೇಕು. ಏನು ಎಚ್ಚೆತ್ತುವನ ಚಿತ್ತವು ಹಾಗೆ ಅಂದ್ರೇನು? ಇಲ್ಲೂನು ಚಿತ್ತ ಅನ್ನೋದು ಆತ್ಮನೇ. ಗೊತ್ತಾ? ಅದು ಒಂದೇ ಒಂದು, ಅದರಲ್ಲಿ ವ್ಯವಹಾರವೂ ಇಲ್ಲ. ಆದರೂ ಕೂಡ ತನ್ನ ಕ್ಷೇತ್ರ ಧರ್ಮಕ್ಕೆ ಅನುಗುಣವಾಗಿ ಅದು ಜ್ಞಾತ ಜ್ಞೇಯ ಅಂತ ಒಡ್ಕೊಂಡು ವ್ಯವಹಾರ ಮಾಡ್ತಾ ಇದೆ. ಅರ್ಥ ಆಯ್ತಲ್ಲ? ಮನಸ್ಸು ಆ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಮನಸ್ಸಿನ ಧರ್ಮ. ಮನಸ್ಸಿನ ಧರ್ಮ ಅಂದ್ರೇನು? ಇವಾಗ ಹಾಲು ಬೆಳಗಿದೆ, ನೀರು ಬಿಸಿಯಾಗಿದೆ, ಬೆಂಕಿ ಬಿಸಿಯಾಗಿದೆ ಅಂತ ಹೇಗೆ ಹೇಳ್ತಾರೋ ಹಾಗೆ ಮನಸ್ಸು ಒಂದು ಇರೋದೇ ಅದಕ್ಕೋಸ್ಕರ, ಜ್ಞಾತ ಜ್ಞೇಯ ಅಂತ ಒಡ್ಕೊಂಡು ವ್ಯವಹಾರ ಮಾಡೋದಕ್ಕೋಸ್ಕರ ಇರೋದದು. ಗೊತ್ತಾಯ್ತಾ? ಆದ್ದರಿಂದ ಇಲ್ಲೂ ಹಾಗೆ ತಿಳ್ಕೊಂಡು ನೀನು ಅದಕ್ಕಿಂತ ಬೇರೆಯಲ್ಲ, ಆದ್ದರಿಂದ ಆ ಆತ್ಮನೇ ನಾನು, ತುರಿ ಆತ್ಮನೇ ನಾನು ಅಂತ ತಿಳ್ಕೋಬೇಕು ಅಂತ ಪಾಠ ಹೇಳಿದ್ದಾರೆ. ನಾನೊಂದು ಕೇಳ್ತೇನೆ ನೋಡಿ, ಹೇಳಿ. ಉಭೇ ಹ್ಯನ್ಯೋನ್ಯ ದೃಶ್ಯೇತೆ ಕಿಂ ತದಸ್ತೀತಿ ನೋಚ್ಯತೆ ಲಕ್ಷಣಾಶೂನ್ಯಮುಭಯಂ ತನ್ಮತೇನೈವ ಗೃಹ್ಯತೆ. ಅವೆರಡು ಅನ್ಯೋನ್ಯ ದೃಶ್ಯಗಳೇ ಆಗಿರುವು. ಇವೆರಡು ಅಂದ್ರೆ ಯಾವ್ಯಾವುದು ಅಂದರೆ ಜೀವಚಿತ್ತ ಚಿತ್ತ ಚೈತ್ಯ ಅಂತ ನೋಡಿ. ಗೊತ್ತಾ? ಇಲ್ಲಿ ಜೀವಚಿತ್ತ ಅಂದರೆ ಇವನ ಮನಸ್ಸು ಅಂತ, ಚಿತ್ತ ಚೈತ್ಯ ಅಂದರೆ ಆ ಚೈತನ್ಯಗಳು ಪ್ರಾಣಿಗಳು ಏನೇನು ನೋಡ್ತಾ ಇದೋ ಅದು. ಗೊತ್ತಾ? ಇವೆರಡು ಇಲ್ಲೂ ಜ್ಞಾತ ಜ್ಞೇಯ ಅಂತ ಇರೋದು. ಯುಷ್ಮತ್ ಅಸ್ಮತ್, ನೀನು ನಾನು ಅನ್ನೋ ಥರ, ಅದೆಲ್ಲ ನೀನು ಅನ್ನೋದೊಂದು ಗುಂಪು, ನಾನು ಅನ್ನೋದು ಇನ್ನೊಂದು. ಗೊತ್ತಾಯ್ತಾ? ಇವೆರಡೂ ಅನ್ಯೋನ್ಯ ದೃಶ್ಯಗಳೇ ಆಗಿರ್ಬೋ, ಒಂದರಿಂದ ಒಂದೊಂದು ಫಿಕ್ಸ್ ಆಗ್ತಾ ಇದೆ. ಇದೇನ್ದು ಒಂದರಿಂದ ಒಂದು ಫಿಕ್ಸ್ ಆಗುತ್ತೆ ಅಂದ್ರೆ ಅರ್ಥವೇನು ಅಂತ ನೋಡಿ. ಇವಾಗ ನನಗೆ ಅಲ್ಲಿ ಕಿಟಕಿ ಇದೆ, ಇನ್ನು ನಾನಿದ್ದೀನಿ. ಇವಾಗ ನಾನು ಬೇರೆ ಅದು ಬೇರೆ, ಅದು ಕಿಟಕಿ, ನಾನು ಅದನ್ನು ತಿಳ್ಕೊಳ್ಳೋನು ಅನ್ನೋದು ಹೇಗೆ ನಿಶ್ಚಯ ಆಯಿತು ಅಂತ ನೋಡಿ. ವಿಶೇಷ ಜ್ಞಾನ ಉಂಟಾಯ್ತಲ್ವ? ವಿಶೇಷ ಜ್ಞಾನ ಉಂಟಾಯ್ತಲ್ಲ. ವಿಶೇಷ ಜ್ಞಾನ ಉಂಟಾದಾಗ ಏನಾಗಿದೆ ಅಂದರೆ ಆದರೂ ಅದರ ಫಲ ಏನು ಗೊತ್ತೇನು? ವಿಶೇಷ ಜ್ಞಾನದ ಫಲ, ಅದು ಕಿಟಕಿ ಅಂತಲೂ ತೀರ್ಮಾನವಾಯಿತು, ನಾನು ಅದನ್ನು ತಿಳ್ಕೊಳ್ಳೋನು ಅಂತಲೂ ತೀರ್ಮಾನವಾಯಿತು.
ಹೌದಲ್ವಾ? ಅರ್ಥ ಆಯ್ತಾ ನಿಮಗೆ? ಅಂದರೆ ವಿಶೇಷ ಜ್ಞಾನ ಏನು ಮಾಡ್ತಾ ಇದೆ ಅಂದರೆ ಅದು ಜ್ಞೇಯ ಅಂತಲೂ ಟಿಕ್ ಮಾಡುತ್ತೆ, ನೀನು ಜ್ಞಾತ ಅಂತಲೂ ಟಿಕ್ ಮಾಡ್ತಾ ಇದೆ. ಅಂದರೆ ಅದು ಜ್ಞೇಯ ಇದು ಜ್ಞಾನ ಅನ್ನೋದನ್ನು ಸರ್ಟಿಫಿಕೇಟ್ ಕೊಡ್ತಾ ಇರೋದು ವಿಶೇಷ ಜ್ಞಾನ. ಅರ್ಥ ಆಯ್ತಾ ನಿಮಗೆ? ಅರ್ಥ ಆಯ್ತಾನಪ್ಪ? ಅಲ್ಲಿಗೆ ವಿಶೇಷ ಜ್ಞಾನ ಅನ್ನೋದು ಎಂಥ ವಿಚಿತ್ರವಾಗಿದೆ ಅಂದರೆ ಸ್ಪಷ್ಟವಾಗಿ ಅದನ್ನು ತಿಳಿಸ್ತಾ ಇರೋದು ಅದೇ, ಇದನ್ನು ತಿಳಿಸ್ತಾ ಇರೋದು ಅದೇ. ನೋಡಿ ಈ ವಿಚಾರ ಇದೆಯಲ್ಲ, ಇದು ತುಂಬ ಅರ್ಥಗರ್ಭಿತವಾಗಿರೋ ವಾಕ್ಯ. ಎಲ್ಲ ಕಡೆಯೂ ಹೀಗೆ ಇದೆ, ಗೊತ್ತಾಯ್ತಾ? ಇವಾಗ ನಾನು ಏನೇನು ಅಂತ ಜ್ಞಾತ ಅಜ್ಞೇಯಕ್ಕೆ ಹೇಳಿದೆ. ಇನ್ನು ಇಂದ್ರಿಯಗಳ ವಿಷಯ ತಗೊಳ್ಳಿ. ಇವಾಗ ಶಬ್ದ ಕೇಳಿಸ್ತು, ಅಲ್ಲಿರೋ ಶಬ್ದ ಇಲ್ಲಿ ಕೇಳಿಸ್ತು, ಅಲ್ಲಿರೋ ರೂಪ ಇಲ್ಲಿ ಕಾಣಿಸ್ತು ಅಂತಂದು ಕೂಡಲೇ ಗೊತ್ತಾಯ್ತಾ ಏನಾಗಿದೆ ಗೊತ್ತಾ? ಅದು ಶಬ್ದ, ಇದು ಕಿವಿ ಕೇಳಿಸ್ಕೊಳ್ಳೋದು ಅನ್ನೋದನ್ನು ಎರಡಕ್ಕೂ ಸರ್ಟಿಫಿಕೇಟ್ ಕೊಡ್ತಾ ಇರೋದು ಯಾವುದು? ಈ ಕೇಳಿದ್ದು ಅನ್ನೋದು. ಕೇಳಿದ್ದು ಅನ್ನೋದು ಅರ್ಥ ಆಯ್ತಾ ನಿಮಗೆ? ಕೇಳಿದ್ದು ಅನ್ನೋದು ಅದಕ್ಕೂ ಸರ್ಟಿಫಿಕೇಟ್ ಕೊಡುತ್ತೆ, ಇದಕ್ಕೂ ಸರ್ಟಿಫಿಕೇಟ್ ಕೊಡುತ್ತೆ. ಇದರಿಂದ ನೋಡಿ ಮುಂದಕ್ಕೆ ಪಾಠಗಳು ಹೇಗೆ ಕಲ್ತ್ಕೋಬೋದು ಅಂತ. ತುಂಬ ಆಳವಾಗಿದೆ ಇದು. ಅಲ್ಲಿಗೆ ಈ ವಿಶೇಷ ಜ್ಞಾನ ಅನ್ನೋದು ಎರಡಕ್ಕೂ ಸರ್ಟಿಫಿಕೇಟ್ ಕೊಡ್ತಾ ಇರೋದು ಅಂತ ಆದರೆ ನಿಜವಾಗಲೂ ಈ ವಿಶೇಷ ಜ್ಞಾನ ಇದೆಯಲ್ಲ ಅದ್ರ ಏನೋ ಒಂದು ಶಕ್ತಿ ಇದೆ. ಆ ಶಕ್ತಿ ಹೇಗಿದೆ ಅಂದರೆ ಎರಡನ್ನೂ ಕನೆಕ್ಟ್ ಮಾಡಿದೆ. ನೀವು ಯಾಕೆ ಅರ್ಥ ಆಯ್ತಾ? ಕೇಳಿದ ಶಬ್ದ ಇದೆಯಲ್ಲ, ಇದು ಕೇಳಿಸ್ಕೊಂಡಿದ್ದು ಸುರತ್ನಿಯ, ಅದು ಯಾವುದೋ ಒಂದು ತತ್ವ, ಅದಕ್ಕೂ ಇದಕ್ಕೂ ಎರಡಕ್ಕೂ ಕಾಮನ್ ಆಗಿದೆ. ಗೊತ್ತಾಗಲಿಲ್ಲ? ನೋಡಿ ಇನ್ನೊಂದ್ಸಲ ಹೇಳ್ತೀನಿ. ಅಲ್ಲಿಂದೇ ಶಬ್ದ ಬಂತು, ದೂರದಲ್ಲಿದೆಯಲ್ಲ ಕಿವಿ ಕೇಳಿಸ್ತು, ಕಿವಿ ಕೇಳಿಸ್ತು ಅಂದ ಕೂಡಲೇ ಏನಾಯ್ತು? ಇದು ಕೇಳಿಸ್ಕೊಳ್ಳೋದು ಕಿವಿ ಅಂತಲೂ ಆಯಿತು, ಅದು ಕೇಳಲ್ಪಟ್ಟ ಶಬ್ದ ಅಂತಲೂ ಆಯಿತು. ಈ ಕೇಳಿಸ್ಕೊಂಡಿದ್ದು ಅನ್ನೋದು ಇದಕ್ಕೂ ಶ್ರೋತ ಅಂತ ಕೊಡ್ತು, ಅದಕ್ಕೆ ಜ್ಞೇಯ ಅಂತ ಕೊಡ್ತು, ಶಬ್ದ ಅಂತ ಶ್ರುತ ಅಂತ ಕೊಡ್ತು. ಅಲ್ಲಿಗೆ ಕೇಳಿಸ್ಕೊಳ್ಳೋದು ಅನ್ನೋದರಲ್ಲಿ ಏನೋ ಒಂದು ಮಹತ್ತಿದೆ, ಒಂದು ತತ್ವ ಇದೆ, ಅದು ಇವೆರಡನ್ನೂ ಬಲ್ಲದು, ಅದು ಎರಡೂ ಗೊತ್ತಿದೆ, ಅದಕ್ಕೆ ಅದಕ್ಕೆ ಕನೆಕ್ಟ್ ಮಾಡಿ ತಿಳಿಸ್ತಾ ಇದೆ, ಎರಡೂ ಗೊತ್ತಿರೋದ್ರಿಂದ. ಅದ್ಯಾವುದದು? ಆಕಾಶ. ಅರ್ಥ ಆಯ್ತಾ ನಿಮಗೆ? ಆಕಾಶ ಅನ್ನೋದು ಅದನ್ನು ನನ್ನ ಕನೆಕ್ಟ್ ಮಾಡ್ತಾ ಇದೆ, ನನ್ನ ಕಿವಿನೂ. ಪ್ರತಿಯೊಬ್ಬರಿಗೆ ಅರ್ಥ ಆಯ್ತೇನಪ್ಪ? ಇವಾಗ ಎಚ್ಚರಿಕೆ ಅಂತ ನೋಡಿ, ವಿಶೇಷ ಜ್ಞಾನ ಅನ್ನೋದಿದೆಯಲ್ಲ, ಆ ವಿಶೇಷ ಜ್ಞಾನ ಅದಕ್ಕೋ ಸರ್ಟಿಫಿಕೇಟ್ ಕೊಡ್ತು, ಇದಕ್ಕೋ ಸರ್ಟಿಫಿಕೇಟ್ ಕೊಡ್ತು ಅಂತ ಹೇಳಿದ್ರೆ, ಹಾಗೇನೆ ಈ ವಿಶೇಷ ಜ್ಞಾನದಲ್ಲಿ ಏನೋ ಒಂದಿದೆ, ಅದು ಯಾವುದು ಅಂದರೆ ಅದರಲ್ಲೂ ಇದೆ ಇದರಲ್ಲೂ ಇದೆ, ಜ್ಞೇಯದಲ್ಲೂ ಇದೆ ಜ್ಞಾತದಲ್ಲೂ ಇದೆ, ಗೊತ್ತಾಯ್ತಾ? ಎರಡನ್ನೂ ಕನೆಕ್ಟ್ ಮಾಡಿಕೊಂಡು ಇಟ್ಕೊಂಡಿರೋದು ಅದೇ ಪಾಯಿಂಟ್. ಗೊತ್ತಾಯ್ತಾನೆ ಹೇಳಿದ್ದು? ಇವಾಗ ಒಂದು ಸ್ವಲ್ಪ ನೋಡಿ, ಇವಾಗ ಚೆನ್ನಾಗಿ ಜ್ಞಾಪಕ ಇಟ್ಕೊಂಡು ಉತ್ತರ ಹೇಳಿ. ವಿಶೇಷ ಜ್ಞಾನದಲ್ಲಿ ಏನೋ ಒಂದು ತತ್ವ ಅಡಗಿದೆ, ಅದಕ್ಕೆ ಆ ವಿಶೇಷ ಜ್ಞೇಯವೂ ಗೊತ್ತು ಜ್ಞಾತನೂ ಗೊತ್ತು, ಎರಡರಲ್ಲೂ ಆ ತತ್ವ ಇದೆ, ಇಬ್ಬರಲ್ಲೂ ಆ ತತ್ವ ಇದೆ. ಯಾವುದು ಹೇಳಿ ಅದು? ವಿಶೇಷ ಜ್ಞಾನ. ಅರ್ಥ ಆಯ್ತಲ್ಲಪ್ಪ? ಆ ವಿಶೇಷ ಜ್ಞಾನವೇ ಅಲ್ಲಿ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂದರೆ ಆ ಜ್ಞಾನ ಅಲ್ಲಿದೆ. ಹಾಗೆ ವಿಶೇಷ ಜ್ಞಾನದಲ್ಲಿರೋ ವಿಶೇಷನೂ ಇಲ್ಲಿದೆ. ಅಲ್ಲಿ ನಿಮ್ಗೆ ಸ್ಪಷ್ಟವಾಗಿ ಗೊತ್ತಾಗಲಿಲ್ವಾ ಏನು ಅಂದರೆ, ಆ ಬ್ರಹ್ಮ ಅನ್ನೋದು ಒಂದೇ ಅಂದರೆ ವಿಶೇಷ ಜ್ಞಾನ ಅನ್ನೋದು ಒಂದೇ, ವಿಶೇಷ ಜ್ಞಾನ ಅನ್ನೋದು ಒಂದೇ,
ಅದಕ್ಕೆ ಜ್ಞೇಯವೂ ಗೊತ್ತು, ಜ್ಞಾತಾನೂ ಗೊತ್ತು, ಎರಡರಲ್ಲೂ ಇದೆ ಅದು. ಅದೇ ಕನೆಕ್ಟಿಂಗ್ ಲಿಂಕು. ಗೊತ್ತಾಗ್ತಾಯಿದೆಯಾ ನೋಡಿ, ನೀವು ಬಹಳ ಆಳವಾಗಿರ್ತಕ್ಕಂಥ ಈ ವಿಷಯಗಳು ಸಾಧಾರಣ ವೇದಾಂತ ಹೇಳೋ ಕಾಲದಲ್ಲಿ ಇದೆಲ್ಲ ಬರೋದಿಲ್ಲ ಚರ್ಚೆಗಳು. ನೀವು ತಿಳ್ಕೊಳ್ಬೇಕು ಅಂತ ಆಸೆ ಅಂತ ಹೇಳ್ತಾ ಇದ್ದೀನಿ. ಇವಾಗ ನೋಡಿ ವಿಜ್ಞಾನದಲ್ಲಿ ಏನು ಮಾಡ್ತಾರೆ, ನಾವೇನು ಮಾಡ್ತೀವಿ ವೇದಾಂತದಲ್ಲಿ, ವಿಜ್ಞಾನದಲ್ಲಿ ಏನು ಮಾಡ್ತಾರೆ, ಇದೇನಿದೆ ಅಂತ ತಿಳ್ಕೊಬೇಕು. ಇದರೊಳಗೆ ಏನಿದೆ, ಇದರೊಳಗೆ ನಮಗೂ ಅದೇ ಆಸೆ, ಇದರೊಳಗೆ ಏನಿದೆ ತಿಳ್ಕೊಬೇಕು ಅಂತ. ವ್ಯತ್ಯಾಸ ನೋಡಿ, ಸೈನ್ಸ್ನಲ್ಲಿ ಅವರಿಗೆ ಇದೇನು ಅಂತ ತಿಳ್ಕೊಬೇಕು ಒಂದೇ ಆಸೆ, ನಮಗೆ ಇದೇನು ತಿಳ್ಕೊಬೇಕು ಅಂತಲೂ ಆಸೆ, ಇದೇನು ತಿಳ್ಕೊಬೇಕು ಅಂತಲೂ ಆಸೆ, ಎರಡೂ ಆಯ್ತು. ನಮ್ಮ ಆಸೆ ಅವ್ರಿಗಿಂತ ಹೆಚ್ಚು ದೊಡ್ಡದು, ಆಯ್ತೇನಪ್ಪ. ಇವಾಗ ಅವನೇನು ಮಾಡ್ತಾನೆ ಅಂದರೆ, ಇದೇನು ತಿಳ್ಕೊಳ್ಳೋದಕ್ಕೋಸ್ಕರ ಅದನ್ನು ಚೂರು ಚೂರು ಮಾಡ್ತಾನೆ. ಚೂರು ಚೂರು ಮಾಡಿದ್ರೆ ಅದ್ರ ಒಳ್ಳೆ ಇರೋ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೆ ನಾನು. ಗೊತ್ತದಾ, ನೀವೆಷ್ಟು ಚೂರು ಚೂರು ಮಾಡಿದ್ರು ಅದು ಜ್ಞೇಯವೇ ತಾನೆ. ಅಲ್ಲಿಗೆ ಜ್ಞೇಯವೇ ಉಳ್ಕೊಂಡಿದೆಯಲ್ಲ, ಜ್ಞೇಯ ಸ್ವರೂಪ ಏನು ಅಂತ ಹೇಗೆ ಗೊತ್ತಾಯ್ತು? ಯಾವಾಗಲೂ ಅದು ಜ್ಞೇಯವೇ. ನೀನು ಅದನ್ನು ಚೂರು ಚೂರು ಮಾಡಿದ್ರಿಂದ ನಿಂಗೆ ಹೆಚ್ಚಾಗಿ ಏನು ಗೊತ್ತಾಗಲಿಲ್ಲ. ನಿಂಗೆ ಏನೇನೋ ಗೊತ್ತಾಗಿರ್ಬೋದು, ಏನೂ ಗೊತ್ತಾಗಿಲ್ಲ ಅಂತ ಹೇಳಲ್ಲ, ಏನೋ ಗೊತ್ತಾಗಿದೆ ನಿನಗೆ, ಅದರಿಂದ ನಿಂಗೆ ಲಾಭನೂ ಇದೆ, ಇದ್ಕೊಳ್ಳಿ. ಆದರೆ ಅದ್ರ ಸ್ವರೂಪ ಏನು ಅಂತ ನಿಂಗೆ ಖಂಡಿತ ಗೊತ್ತಾಗಲಿಲ್ಲ. ಅದು ವೇದಾಂತ ಹೇಗೆ ಟ್ಯಾಕಲ್ ಮಾಡುತ್ತೆ ಅಂದರೆ, ನೋಡಪ್ಪ ವೇದಾಂತ ಹೇಗೆ ಟ್ಯಾಕಲ್ ಮಾಡುತ್ತೆ ಅಂದ್ರೆ ನೋಡಿ, ನಾನು ತಿಳ್ಕೊಳ್ಳೋನು ಅದು ತಿಳಿಯಲ್ಪಟ್ಟದ್ದು ಅಂದರೆ ಯಾವುದರಿಂದ ಹೇಗಾಯಿತು, ವಿಶೇಷ ಜ್ಞಾನ ನಿಂತ ಅದು. ಆದ್ದರಿಂದ ಈ ವಿಶೇಷ ಜ್ಞಾನ ಹುಡುಕಬೇಕು, ಅದೇನು ಇದೆ ಅಂತ ಎರಡನ್ನೂ ತಿಳ್ಕೊಳ್ಳೋದಕ್ಕೆ ವಿಶೇಷ ಜ್ಞಾನ ಹುಡುಕಬೇಕು, ಅದನ್ನೆಲ್ಲ ಹುಡ್ಕೋದು. ರಹಸ್ಯ ಗೊತ್ತಾಯ್ತಾ? ಅದೇನಪ್ಪ ಅಂತ ನೋಡಿದ್ರೆ ಅದೇ ಬ್ರಹ್ಮ. ಅದಕ್ಕೋಸ್ಕರ ಶಾಸ್ತ್ರ ಹೇಗೆ ತಿಳಿಸುತ್ತಿದ್ದಾನ ಅಂದರೆ, ಆ ವಿಶೇಷ ಜ್ಞಾನವನ್ನು ಇಟ್ಕೊಂಡು ಮುಂಚೆ ಆ ಬ್ರಹ್ಮ ಅನ್ನೋದಿದೆಯಲ್ಲ ಅದು ಜಗತ್ತಿನಲ್ಲಿದೆ, ಅಯ್ಯೋ ಆ ಜ್ಞಾನ ಅನ್ನೋದು ಬ್ರಹ್ಮವೇ, ಅದು ಜಗತ್ತಿನ ಸ್ವರೂಪ ಅಂತ ತಿಳಿಸ್ಕೊಡುತ್ತೆ. ಕಾರ್ಯಕಾರಣತ ನ್ಯಾಯ, ಈ ಜಗತ್ತು ಈ ಕಾರಣ ಏನು, ಕಾರಣ ಏನು, ಕಾರಣ ಏನು, ಪೂರ್ತಿ ಜಗತ್ತೆಲ್ಲ ಇಟ್ಕೊಂಡು ನೋಡುತ್ತೆ, ಪೂರ್ತಿ ಜಗತ್ತೆಲ್ಲ ಇಟ್ಕೊಂಡು ನೋಡಿದಾಗ ಓ ಜಗತ್ತಿನ ಸ್ವರೂಪ ಬ್ರಹ್ಮ ಅಂತ ಗೊತ್ತಾಯಿತು. ಮತ್ತೆ ಗೊತ್ತಾ, ಆಮೇಲೆ ಇಲ್ಲಿಗೆ ಬಂತು ನೋಡಿ, ಜ್ಞೇಯ ಅಂದ್ರೆ ಯಾರು ಅಂತ. ಜ್ಞೇಯದಲ್ಲೂ ವಿಶೇಷ ಜ್ಞಾನವನ್ನೇ ಹುಡುಕ್ತಾ ಇರೋದು. ಇದು ಬಹಿಷ್ಪ್ರಜ್ಞ, ಹೊರಗಡೆ ಜ್ಞಾನಗಳೆಲ್ಲ ಪಡ್ಕೊಳ್ತು. ಆಮೇಲೆ ಇದು ಅಂತಃಪ್ರಜ್ಞ, ಒಳಗಡೆ ಇರೋ ಜ್ಞಾನಗಳೆಲ್ಲ ಪಡ್ಕೊಳ್ತಾ ಇತ್ತು. ಆಮೇಲೆ ಏನೂ ಗೊತ್ತಾಗಲಿಲ್ಲ ಅಂತ ಇದೆ. ಹಾಗಿದ್ರೆ ಈ ಜ್ಞಾತ ಅನ್ನೋನು ನಾನು, ಅಲ್ಲಿ ಬಹಿಷ್ಪ್ರಜ್ಞ ಆಗಿದ್ದೆ, ಇಂದ್ರಿಯಗಳನ್ನ ಬಿಟ್ಬಿಟ್ಟು ಅಂತಃಪ್ರಜ್ಞ ಅದೇ, ಅದನ್ನು ಬಿಟ್ಬಿಟ್ಟು ಏನೂ ಗೊತ್ತಿಲ್ಲ ಅಂತ ಕೂತ್ಕೊಂಡೆ. ಹಾಗಾದರೆ ಇದೆಯಲ್ಲ ಈ ನಾನು ಸುಷುಪ್ತಾತ್ಮನು, ಇದು ಬ್ರಹ್ಮವೇ ಆಗಿರಬೇಕು. ಯಾಕೆಂದರೆ ಜ್ಞಾನ ಬರ್ತಾ ಇದೆಯಲ್ಲ, ಬ್ರಹ್ಮವೇ ಆಗಿರಬೇಕಿದು. ಇವಾಗ ಹುಡುಕುತ್ತೆ ಬ್ರಹ್ಮ ಅನ್ನೋದು ಹೇಗೆ ತಿಳ್ಕೊಳ್ಳೋದು ಅಂತ ಹುಡುಕುತ್ತೆ. ಹೇಗೆ ತಿಳ್ಕೊಳ್ಳೋದು ಬ್ರಹ್ಮ ಅಂತ ಅಂದರೆ ನೋಡಿ ಹೇಗೆ ಹೊರಡುತ್ತದು. ನೀನು ತಿಳ್ಕೊಳ್ಳೋನು ಅಂತ ಸ್ಪಷ್ಟವಾಯಿತು, ತಿಳ್ಕೊಳ್ಳೋ ಜ್ಞಾತ ಅಂತ ಸ್ಪಷ್ಟವಾಯಿತು. ಜ್ಞಾತ ಅಂತ ಸ್ಪಷ್ಟವಾದ ಮೇಲೆ ತಿಳ್ಕೊಳ್ಳೋನೇ ಆಗಿದ್ರು ಸುಷುಪ್ತಿಯಲ್ಲಿ ಏನು ಯಾಕೆ ಏನು ತಿಳ್ಕೊಳ್ತಾ ಇಲ್ಲ, ಯಾಕೇನು ತಿಳ್ಕೊಳ್ತಾ ಇಲ್ಲ ಅಂತ ಪ್ರಶ್ನೆ ಕೇಳುತ್ತೆ. ಅದೇ ಏನಪ್ಪಂದರೆ, ಮುಂಚೆ ನಮಗೆ ಅನಿಸುತ್ತೆ ನನಗೆ ಬುದ್ಧಿ ಇರಲಿಲ್ಲ ಅದಕ್ಕೋಸ್ಕರ, ಏಯ್ ಬುದ್ಧಿ ಜ್ಞೇಯ ನೀನು ಯಾರು ಅಂತ ಕೇಳ್ತಾ ಇದ್ರೆ ಬುದ್ಧಿ ಅಂತ ಕೊಡ್ಕೊಳತ್ತೆ. ಅಲ್ಲಲ್ಲ ಇಲ್ಲೇ ನೋಡು, ಇವಾಗ ಏನೂ ಗೊತ್ತಾಗದೆ ಇರೋದಕ್ಕೆ ಬುದ್ಧಿ ಇಲ್ಲದೆ ಇರೋದು ಒಂದೇ ಕಾರಣ ಆಗಬೇಕಾಗಿಲ್ಲ.
ಬೇರೆ ಕಾರಣಗಳು ಇರ್ಬೋದಲ್ಲ. ಈ ವಾಕ್ಯ ಗೊತ್ತಾಯ್ತಾ? ನಾನೇನು ತಿಳ್ಕೊಳ್ಳಿಲ್ಲ ಅನ್ನುವಾಗ ಕಾರಣ ಬೇರೆನೂ ಇರ್ಬೋದು. ಏನು ಕಾರಣ ಇರ್ಬೋದು? ನೀನು ಆ ಟೈಮ್ನಲ್ಲಿ ಏನು ತಿಳ್ಕೊಳ್ತಾ ಇರೋದು ಕಾರಣ ಏನು ಗೊತ್ತಾ? ಆವಾಗ ನೀನು ಬ್ರಹ್ಮದಲ್ಲಿ ಒಂದಾಗ್ಬಿಟ್ಟಿದ್ದೆ, ನೀನೇ ಬ್ರಹ್ಮ ಆಗ್ಬಿಟ್ಟಿದ್ದೆ. ನೋಡು, ನೀನು ತಿಳ್ಕೋಬೇಕು ಅಂದರೆ ನಿಂಗಿಂತ ಬೇರೆ ಇರೋದು ಏನಾದರೂ ಇದೆಯಾ? ಬ್ರಹ್ಮವಾಗಿದ್ಕೊಂಡು ಹೇಳು. ಎಲ್ವೂ ನೀನೇ ತಾನೆ. ಅದಕ್ಕೋಸ್ಕರ ನೀನು ತಿಳ್ಕೊಳ್ಳೋಕೆ ಏನೂ ಇರಲಿಲ್ಲ. ಅದಕ್ಕೋಸ್ಕರ ಹೇಳ್ತೆ, ಪಶ್ಯನ್ವೈ ತನ್ನ ಪಶ್ಯತಿ, ನೋಡೋನೇ ಆಗಿದ್ರೂ ನೋಡ್ತಾ ಇಲ್ಲ. ನೋಡೋನೇ ಇವನು, ಆದರೆ ನೋಡೋ ಕ್ರಿಯೆಯಲ್ಲಿ ಯಾಕೆ ತನಗಿಂತ ಬೇರೆ ಇಲ್ಲ. ಆದ್ದರಿಂದ ಯಾವ ರೀತಿ ಜಗತ್ತಿನ ಸ್ವರೂಪ ಬ್ರಹ್ಮವೋ ಹಾಗೇನೆ ಇದರ ಸ್ವರೂಪ ಕೂಡ ಬ್ರಹ್ಮವೇ. ಅರ್ಥ ಆಯ್ತಾ ನಿಮಗೆ? ತಿಳ್ಕೊಳ್ಳೋದು ಅನ್ನೋದೇನು ಇಲ್ಲ. ನನಗಿಂತ ಬೇರೆ ಇದ್ದರೆ ತಾನೇ ತಿಳ್ಕೊಳ್ಳೋದು ಅನ್ನೋದು ಬರೋದು. ಗೊತ್ತಾಗ್ತಾ ಇದೆ ನಿಮಗೆ? ಶಾಸ್ತ್ರದ ಆಳ ಗೊತ್ತಾಗ್ತಾ ಇದೆಯಲ್ಲ. ಆದ್ದರಿಂದ ಇಲ್ಲಿ ಜೀವಚಿತ್ತಗಳು ಅಂದರೆ ಚಿತ್ತ ಚೈತನ್ಯಗಳು ಅಂದರೆ ಅಲ್ಲಿ ಓಡಾಡ್ತಾ ಇರೋ ಪ್ರಾಣಿಗಳು ಅಂತ ಒಂದಕ್ಕೊಂದು ಕಾಣ್ತಿರು. ಇವಾಗ ತಿರ್ಗಿ ವಾಪಸ್ ಬಂದ್ಬಿಡಿ, ತತ್ವ ತಿಳ್ಕೊಂಡಿದ್ದಾಯ್ತು ಇವಾಗ, ಇದಕ್ಕೆ ವಾಪಸ್ ಬನ್ನಿ. ಒಂದಕ್ಕೊಂದು ಕಾಣ್ತಿರುವ ಅಂದರೆ ನಾವು ವಿಶೇಷ ಜ್ಞಾನದ ಮೂಲಕ ಅದರಿಂದ ಇದು ಗೊತ್ತಾಯಿತು, ಇದರಿಂದ ಅದು ಗೊತ್ತಾಯಿತು. ಹೇಗೆಂದರೆ ಜೀವರೇ ಮುಂತಾದ ವಿಷಯಗಳನ್ನು ಅವಲಂಬಿಸಿ ಚಿತ್ತ ಅನ್ನೋದಿದೆ, ಚಿತ್ತವನ್ನು ಅವಲಂಬಿಸಿ ಜೀವರೇ ಮುಂತಾದ ದೃಶ್ಯ ಅಂತ ಕಾಣಿಸ್ತಾ ಇದೆ. ಚಿತ್ತ ಮನಸ್ಸು ಅಂತಿರೋದಂತದೇನಪ್ಪ ಅದಿದು ಇದನ್ನ ಸರ್ಟಿಫಿಕೇಟ್ ಕೊಡ್ತಾ ಇರೋದು. ಗೊತ್ತಾಯ್ತಾ? ಆದ್ದರಿಂದ ಏನಾಯ್ತು, ಎರಡನ್ನೂ ಒಂದನ್ನು ಅವಲಂಬಿಸಿದೆ. ಈಗ ವಾಪಸ್ ಬನ್ನಿ, ರಾಮನ ಮನೆಯಲ್ಲಿ ಭೀಮನ ಮನೆಯಲ್ಲಿ ಅಂದರೆ ಪಕ್ಕದಲ್ಲಿದೆ ಅಂದರೆ ರಾಮನ ಮನೆಯೂ ಗೊತ್ತಾಗಲ್ಲ, ಭೀಮನ ಮನೆಯೂ ಗೊತ್ತಾಗಲ್ಲ. ಅದೇನಪ್ಪ? ಆದ್ದರಿಂದ ಇಲ್ಲಿ ಅನ್ಯೋನ್ಯಾಶ್ರಯ ದೋಷ ಇದೆ. ಹೇಳಿ ಒಂದ್ಸಲ, ಅನ್ಯೋನ್ಯಾಶ್ರಯ ದೋಷದಲ್ಲಿ ಕೆಲಸ ಆಗಲ್ಲ, ಅದೇನು ಉಪಯೋಗ ಇಲ್ಲ ಅದು. ಗೊತ್ತಾಯ್ತಾ? ಹಾಗೇನು ಇಲ್ಲೇನಾಯಿತು ಅಂದರೆ ಅದು ಜ್ಞೇಯ ಅನ್ನೋದು, ಆ ಜ್ಞೇಯ ಆಗಿರೋದ್ರಿಂದ ಇದು ನನ್ನ ಜ್ಞಾತ ಅಂತ ತೋರಿಸ್ತಾ ಇದೆ, ನಾನು ಜ್ಞಾತ ಆಗಿರೋದನ್ನ ಅದನ್ನ ಜ್ಞೇಯ ಅಂತ ತೋರಿಸ್ತಾ ಇದ್ದೀನಿ. ಅಲ್ಲಿಗೆ ಏನಾಯಿತು, ಒಂದು ಇನ್ನೊಂದಕ್ಕೆ ಸರ್ಟಿಫಿಕೇಟ್ ಕೊಡ್ತಾ ಇದೆ ಅಂತ ಆಗೋಯ್ತು. ಅಲ್ಲಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ಅವನು ಯಾರು ಅಂತ ಗೊತ್ತಿಲ್ಲ, ಹಾಗಾಗೋಯ್ತಲ್ಲ. ಗೊತ್ತಾಯ್ತೇನಪ್ಪ ಪ್ರತಿಯೊಬ್ಬರಿಗೂ ಪಾಯಿಂಟು? ಅದು ಅದೇ ಹೌದು, ಅದು ಅದೇ ಎಕ್ಸಾಕ್ಟ್ ಅದೇ ಅದೇ ಅಲ್ವೇ ಅದೇ. ಅಲ್ಲಿಗೆ ಚಿತ್ತ ಒಂದಕ್ಕೇನೆ ಅದೋ ಪ್ರಮಾಣ ಇದೋ ಪ್ರಮಾಣ ಅಂತ ಹೋಯ್ತಲ್ಲ. ಆದ್ದರಿಂದ ಹೀಗೆ ಮುಂದಕ್ಕೆ ಎಲ್ಲ ಹಿಂದೆ ಹೇಳ್ಕೊಂಡು ಹೇತು ಫಲ ಬೀಜ ವೃಕ್ಷ ಎಲ್ಲ ಹೇಳಿದ್ವಲ್ಲ, ಇದು ಎಲ್ಲಿ ಸರಿಯಾಗಿದೆ ಹೇಳಿ, ಎಲ್ಲಿ ತಪ್ಪಿಲ್ಲ ಹೇಳಿ. ಅಧ್ಯಾಸ ಇರೋ ಕಾಲದಲ್ಲಿ ನೀವು ಈ ಮಾತಾಡಿದ್ರೆ ತಪ್ಪಿಲ್ಲ. ಅಧ್ಯಾಸ ಇಟ್ಕೊಂಡ್ಬಿಟ್ಟಿದ್ದೀವಿ, ಅಲ್ಲೇ ವಿಚಾರ ಮಾಡ್ತಾ ಇದ್ದೀವಿ. ಇದಾದ್ಮೇಲೆ ಒಂದು ಮತ್ತೆ, ಇದಾದ್ಮೇಲೆ ಇದು ಮತ್ತೆ, ಇದಕ್ಕೆ ಇದು ಚಕ್ರ, ಇದು ಕರ್ಮದ ಫಲ, ಫಲದಿಂದ ಕರ್ಮ, ಕರ್ಮದ ಫಲ, ಕರ್ಮ ಎಲ್ಲ ಹೇಳ್ತೀವಿ, ಎಲ್ಲ ಸರಿಯಾಗಿದೆ. ಆದರೆ ನಾನು ಈ ಸರಿ ಟಿಕ್ ಆಗೋದು ಎರಡು ಸರಿ ಎಲ್ಲ ಸರಿ ಅನ್ನೋದಕ್ಕೆ ಏನು ಕಾರಣ? ಅಲ್ಲಿ ತುರಿ ಆತ್ಮ ನಿಧಾನೆ,
ಅಂದರೆ ಬ್ರಹ್ಮ ಇದೆ. ಬ್ರಹ್ಮ ಇರೋದ್ರಿಂದ ಅವೆಲ್ಲ ವ್ಯಾವಹಾರಿಕ ಸತ್ಯವಾಗುತ್ತೆ. ವ್ಯಾವಹಾರಿಕ ಸತ್ಯದಲ್ಲಿ ನಿಯಮ ಇದೆ, ಶಾಸ್ತ್ರ ಇದೆ, ಸರಿ ಹೋಗುತ್ತೆ. ಗೊತ್ತಾ? ಇವಾಗ ಮಾತಾಡ್ತಾ ಇರೋದು ಯಾರು ಅಂದರೆ, ಅದರಲ್ಲಿರೋ ಬ್ರಹ್ಮನ ಅಲ್ಲಿಂದ ತೆಗೆದು ಇಲ್ಲಿಟ್ಬಿಡಿ, ಅಲ್ಲಿ ತೆಗೆದಾಕ್ಬಿಡಿ. ಇವಾಗ ಬ್ರಹ್ಮ ಅಂದ್ರೆ ಎಲ್ಲಿದೆ ಹೇಳಿ? ಎಲ್ಲಿದೆ? ಇವಾಗ ನಾವು ನೋಡ್ತಾ ಇರೋದೇನು? ಬರೀ ವಿಕಾರಗಳು ನೋಡ್ತಾ ಇದ್ದೀವಿ ಅಲ್ಲಿ. ಬರೀ ವಿಕಾರಗಳು ನೋಡಿದಾಗ ಶಾಸ್ತ್ರ ಇರುತ್ತಾ, ನಿಯಮ ಇರುತ್ತಾ? ಇರೋಲ್ಲ. ಅಂದರೆ ಮುಂಚೆ ಬೀಜ ವೃಕ್ಷ ನ್ಯಾಯ ಅದು ಇದು ಅಂತ ಏನೇನು ಹೇಳಿದ್ವೋ, ಕರ್ಮ ಹೇತು ಫಲ ಅಂತ ಹೇಳಿದ್ವೋ, ಅವೆಲ್ಲ ಅಲ್ಲಿ ಸರಿ ಇತ್ತು, ಇವಾಗ ಸರಿ ಇಲ್ಲ. ಯಾಕೆ? ಬರೀ ನೆರಳುಗಳು, ಆಧಾರವೂ ಇಲ್ಲ ಅದಕ್ಕೆ. ಗೊತ್ತಾಯ್ತೋ ಇಲ್ಲಪ್ಪ? ಗೊತ್ತಾಯ್ತಾ? ಅಂದರೆ ಇವಾಗ ನಾನು ಕನ್ನಡಿನಲ್ಲಿ ಮಡಿಕೆ ಥರನೇ ಕಾಣಿಸುತ್ತಪ್ಪ, ಏನು ಕನ್ನಡಿದಿರೋ ಆಭರಣ ಅಂತ ನೋಡಿ, ಒಡವೆ ಅಂತ ಇಲ್ಲಿ ಹೇಗೆ ಹಾಗೆ ಕಾಣಿಸುತ್ತೆ. ಆದರೆ ಅದು ಒಡವೆನಾ? ಅಲ್ಲ. ಈ ಒಡವೆನಲ್ಲಿ ನಿಯಮಗಳಿದೆ, ಆ ಒಡವೆನಲ್ಲಿ ಏನೂ ಇಲ್ಲ, ಬರೀ ಆಕಾರಗಳು. ಆದ್ದರಿಂದ ಹೀಗೆ, ಆದ್ದರಿಂದ ಅದೂ ಇಲ್ಲ ಇದೂ ಇಲ್ಲ. ಏನದೂ ಇಲ್ಲ ಇದೂ ಇಲ್ಲ ಅಂದರೆ, ಅಲ್ಲಿ ಹೊರಗಡೆ ಪ್ರಾಣಿಗಳಿದೆ ಅಂತಲೂ ಅಲ್ಲ, ಇಲ್ಲಿ ನೀನಿದೆ ಅಂತಲೂ ಇಲ್ಲ. ಇಲ್ಲಿ ನೀನು ಅಂದ್ರೆ ಯಾರು? ಜ್ಞಾತ. ಅಯ್ಯೋ, ನಾನು ಅಂದ್ರೆ ಯಾರು? ಜ್ಞಾತ. ನೀನು ಅಂದರೆ ಜ್ಞೇಯ. ಅಲ್ಲಿ ಜ್ಞೇಯವೂ ಇಲ್ಲ, ಜ್ಞಾತನೂ ಇಲ್ಲ. ಯಾಕೆ? ಒಂದು ಇನ್ನೊಂದನ್ನು ತೀರ್ಮಾನ ಮಾಡ್ತಾ ಇದೆ. ಅನ್ಯೋನ್ಯಾಸರಿ ದೋಷ ಆಗೋಯ್ತು. ಅನ್ಯೋನ್ಯಾಸರಿ ದೋಷ ತಪ್ಪು. ಸ್ಪಷ್ಟ ಆಯ್ತಾರ ನೋಡಿಪ್ಪ? ಅನ್ಯೋನ್ಯಾಸರಿ ದೋಷ ಅಂದರೆ ಅದು ಜ್ಞೇಯ, ನೀನು ಜ್ಞಾತ ಅಂತ ತಿಳಿಸ್ತು. ಜ್ಞಾತ ಅದು ಜ್ಞೇಯ ಅಂತ ತಿಳ್ಕೊಂಡ. ಅರ್ಥ ಆಯ್ತಾ ಇಲ್ಲಪ್ಪ? ಅಲ್ಲಿಗೆ ಏನಾಯ್ತು? ಜ್ಞಾಯ ಜ್ಞೇಯ ಜ್ಞಾತಂಗ್, ಜ್ಞೇಯ ಜ್ಞಾತಂಗ್ ಸರ್ಟಿಫಿಕೇಟ್ ಕೊಡ್ತಾ ಇದೆ, ಜ್ಞಾತ ಜ್ಞೇಯಕ್ಕೆ ಸರ್ಟಿಫಿಕೇಟ್ ಕೊಡ್ತಾ ಇದೆ. ಕದಾಯ ಏನು? ಅವರಿಬ್ಬರು ಒಬ್ರನ್ನೊಬ್ಬರು ಕೆರ್ಕೊಳ್ಬೇಕಷ್ಟೇ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ಮೂರನೇ ಅವ್ರಿಗೇನು ಗೊತ್ತಾಗುತ್ತೆ? ಗೊತ್ತಾಯ್ತೋ ಇಲ್ವಾ? ಇವನ್ಯಾರು ಅಂತ ಗೊತ್ತಿಲ್ಲ, ಅವನ್ಯಾರು ಅಂತ ಗೊತ್ತಿಲ್ಲ ತಾನೆ? ಹಾಗೆ ಮೂರನೇ ಒಂದು ದೃಷ್ಟಿಯಿಂದ ನೋಡಿ. ಇವಾಗ ಮೂರನೇ ಒಂದು ಏನಂದರೆ, ಅದೇ ತುರಿ ಆತ್ಮನು ಬ್ರಹ್ಮ, ಅಲ್ಲಿರೋದು ಇಲ್ಲವಿದು. ಅವನು ತೆಗೆದುಬಿಟ್ಟು ನೋಡಿ, ತೆಗೆದು ನೋಡಿದ್ರೆ ಅವನು ಇಲ್ಲ ಇವನು ಇಲ್ಲ, ಜ್ಞೇಯವೂ ಇಲ್ಲ ಜ್ಞಾತನೂ ಇಲ್ಲ. ಅದನ್ನೇ ಹೇಳಿದ್ರು. ಆದ್ದರಿಂದ ಅವು ಎರಡೂ ಒಂದಕ್ಕೊಂದು ಕಾಣುವುದಾಗಿರ್ತದೆ. ಆದ್ದರಿಂದ ಎರಡೂ ಇಲ್ಲ, ಒಂದೂ ಇಲ್ಲ. ಅದನ್ನು ಚಿತ್ತವಾಗಲಿ ಚಿತ್ತಕ್ಕೆ ತೋರುವ ವಿಷಯವಾಗಲಿ ಯಾವುದು ಇದೆ ಎಂದು ವಿವೇಕಿ ಆದವನು ಹೇಳುವುದಿಲ್ಲ. ಅದಕ್ಕೆ ದೃಷ್ಟಾಂತ, ಕನಸಿನಲ್ಲಿ ಕಾಣುವ ಆನೆಯಾಗಲಿ, ಅದನ್ನು ಆನೆ ಎಂದು ಅರಿಯುವ ಬುದ್ಧಿಯಾಗಲಿ ಇರುವುದಿಲ್ಲವಷ್ಟೇ. ಕನಸಿನಲ್ಲಿ ನೋಡಿ, ಆನೆ ಇದೆ, ಜ್ಞಾತನೂ ಇದೆ, ಜ್ಞೇಯನೂ ಇದೆ. ಹೌದಾನೆ? ಜ್ಞಾತ ಜ್ಞೇಯ ಇಬ್ಬರು ಹೋಗಿತಾನೆ ಅಲ್ಲಿ, ಹೌದಲ್ಲ? ಅಲ್ಲಿರೋದು ಚಿತ್ತ ಒಂದೇ, ಚಿತ್ತ ಒಂದೇ ಇರೋದು. ಸುಮ್ಮನೆ ಎರಡಾಗಿ ವಿಂಗಡಿಸ್ಕೊಂಡು ಆಟ ಆಡ್ತಾ ಇದೆ. ಆದ್ದರಿಂದ ಇಲ್ಲಿ ಹೇಳಿರೋ ತತ್ವಕ್ಕೆ ಸ್ವಪ್ನ ದೃಷ್ಟಾಂತ. ಸ್ವಪ್ನದಲ್ಲಿ ಅದೂ ಇಲ್ಲ ಇದೂ ಇಲ್ಲ, ಯಾ ಆದರೆ ಇದ್ದಂತೆ ಕಾಣಿಸುತ್ತೋ ಇಲ್ವೋ? ಹಾಗೇನೆ ಇಲ್ಲೂ ಕೂಡ ಅಂದನು, ಜ್ಞಾತನೂ ಇಲ್ಲ ಜ್ಞೇಯನೂ ಇಲ್ಲ. ಯಾವ ದೃಷ್ಟಿನಲ್ಲಿ? ತುರಿಯಾತ್ಮ ದೃಷ್ಟಿನಲ್ಲಿ. ಅರ್ಥ ಆಯ್ತಾ? ತುರಿಯಾತ್ಮನ ಅಲ್ಲೂ ಹಂಚಿ ಇಲ್ಲೂ ಹಂಚಿ, ಅವಾಗ ವ್ಯವಹಾರ ಇದೆ. ಆದರೆ ಅದು ಅವಿದ್ಯಾಕಲ್ಪಿತ ವ್ಯವಹಾರ. ಯಾಕೆ? ಭೇದ ಅದ್ವೈತ ಬಂದ್ಬಿಡ, ದ್ವೈತ ಬಂದ್ಬಿಡ್ತಲ್ಲ. ದ್ವೈತ ಅನ್ನೋದು ನಿಜವಾಗ್ಲೂ ಇಲ್ಲ. ಇಲ್ಲಿಯೂ ಹಾಗೆ. ಹೇಗೆ ಅಂದರೆ, ಇವೆರಡು ಲಕ್ಷಣ ಶೂನ್ಯವು. ಅಂದರೆ ಅದು ಸರಿ ಅಂತ ಇದು ಹೇಳುತ್ತೆ, ಇದು ಸರಿ ಅಂತ ಅದು ಹೇಳುತ್ತೆ,
ಈ ಸರ್ಟಿಫಿಕೇಟು ಆ ಸರ್ಟಿಫಿಕೇಟ್ನು ಎರಡೂ ಸೇರಿಸ್ಕೊಂಡು ಮೂರನೇ ತಾನೇ ಹೇಳಬೇಕು. ಅನ್ಯೋನ್ಯಾಸರ ದೋಷ ಇರಬಾರ್ದು ಅಂದರೆ ಅದಿಲ್ಲ. ಲಕ್ಷಣ ಶೂನ್ಯ ಅಂದರೆ ಏನಪ್ಪ ಅಂದರೆ ತಿಳಿದು ಬರೋದ ಲಕ್ಷಣ. ಎರಡೂ ಚಿತ್ತ ಚೈತ್ಯ ಎಂಬ ಎರಡು ಪ್ರಮಾಣವಿಲ್ಲದ್ದು ಅಂತರ್ಥ. ಯಾವುದೋ ಇನ್ನೊಬ್ಬರು ಸರ್ಟಿಫಿಕೇಟ್ ಕೊಡಬೇಕು, ನೋಡ್ರಿ ರಾಮನ ಮನೆ ಇಲ್ಲಿದೆ ಭೀಮನ ಮನೆ ಇಲ್ಲಿದೆ ಅವೆರಡೂ ಪಕ್ಕ ಪಕ್ಕದಲ್ಲಿದೆ, ಅಥವಾ ರಾಮನ ಮನೆ ಇಲ್ಲಿದೆ ಅದ್ರ ಪಕ್ಕದಲ್ಲಿರೋದು ಭೀಮನ ಮನೆ ಅಂತ ಸರ್ಟಿಫಿಕೇಟ್ ಕೊಡಬೇಕು ಇಲ್ಲೋ? ಗೊತ್ತಾಗ್ತಾ ಇದೆ ನಿಮಗೆ. ಆದ್ದರಿಂದ ಇಲ್ಲಿ ಸರಿಯಾಗಿರ್ತಕ್ಕಂಥ ಸರ್ಟಿಫಿಕೇಟ್ ಇಲ್ಲ, ಬೋಗಸ್ ಸರ್ಟಿಫಿಕೇಟ್ ಇದೆ. ನಿಮ್ಮ ನಿಮ್ಮಲ್ಲೇ ನೀವು ಪರೀಕ್ಷೆ ಮಾಡ್ಕೊಂಬಿಟ್ಟಿದ್ದೀರಾ? ನಡೀತಾ ಇಲ್ಲಪ್ಪ ಆಫೀಸ್ಗಳಲ್ಲೆಲ್ಲೂ. ಇವನು ಅವನು ಕರೆಸ್ತಾನೆ, ಅವನು ಇವನು ಕರೆಸ್ತಾ ಇರ್ತಾನೆ, ಇಬ್ಬರನ್ನ ಮಜಾ ಹೊಡಿತಾ ಇರ್ತಾರೆ. ಆಮೇಲೆ ಯಾವನೋ ಅಕೌಂಟ್ ನೋಡಿಬಿಟ್ಟು ಎಲ್ಲ ಸುಮ್ಸನೂ ಓಡಾಡ್ತಾ ಇದ್ದೀರಾ ತಪ್ಪು ಅಂತ ಹೇಳಿದ್ಕೊಳ್ಳೋದೇ ಇಬ್ಬರಿಗೂ ಒಂದು ಸ್ವಲ್ಪ ಎಚ್ಚರಿಕೆ ಬರುತ್ತೆ. ಆಗುತ್ತೋ ಇಲ್ವೋ ಇದು? ಹಾಗೇನೆ ಇಲ್ಲೂ ಕೂಡ. ಏಕೆಂದರೆ ಆ ಬುದ್ಧಿಯಿಂದರೆ ಆ ಚಿತ್ತವಿರುವುದೆಂದರೆ ಅದು ಅರಿಯಲ್ಪಡುತ್ತದೆ. ಚಿತ್ತ ಇದೆ ಅರಿಯಲ್ಪಡುತ್ತೆ. ಗಡಿಗೆಂಬ ಬುದ್ಧಿಯನ್ನು ಬಿಟ್ಟು ಗಡಿಗೆಯನ್ನು ಅರಿಯುವುದಕ್ಕಾಗುವುದಿಲ್ಲ, ಗಡಿಗೆಯನ್ನು ಬಿಟ್ಟು ಗಡಿಗೆ ಎಂಬ ಬುದ್ಧಿ ಇರುವುದಿಲ್ಲ. ಅನ್ಯೋನ್ಯಾಸರ ದೋಷ ನೋಡಿ, ಗಡಿಗೆ ಇದ್ದರೆ ಗಡಿಗೆ ಬುದ್ಧಿ, ಗಡಿಗೆ ಬುದ್ಧಿ ಬಂದರೆ ಗಡಿಗೆ ತೀರ್ಮಾನ ಆಗುತ್ತೆ. ವಿರೋಧವಾಯಿತು. ಹಾ ಹೌದು ಹೌದು ಹೌದು, ಅದೇ ಅವ್ರೇನು ಹೇಳ್ತಾರೆ ವಿಜ್ಞಾನವಾದಿಗಳು, ಗಡಿಗೆನೇ ಇಲ್ಲ ಸುಮ್ಮನೆ ನಿನ್ನ ಜ್ಞಾನ ಇದೆ ಅಂತಾರೆ. ಶಂಕರ ಭಾಷಿಕರು ಲಾಠಿ ತಗೊಂಡು ಹೊಡಿತಾರೆ. ಗೊತ್ತಾಯ್ತಾ ವಿಷಯ ಅಲ್ಲದೆ ಹಾಗೆ ಗೊತ್ತಾಯ್ತು ನಿನಗೆ, ಏನು ಸುಮ್ಮನೆ ಕಂಪ್ನಿ ಮಾಡೋಕ್ಕಾಗುತ್ತೆ ಅಂತ ಮಾಡ್ತಾ ಇದೆಯಾ ನೀನು ಅಂತ ಬೈತಾರೆ. ಬಾಬಾ ಗೊತ್ತಾಯ್ತಾ ಅಲ್ಲಿ ಅದೇಲ್ಲ ಇವಾಗ ನೋಡಿ ತಿಳ್ಕೊಳ್ಳಿ. ಈಗ ಇವಾಗ ನೀವು ಕೇಳಿದ್ರಲ್ಲ ಬೌದ್ಧ ಏನು ಹೇಳ್ತಾನೆ ಅಂದರೆ ಅದು ಆ ವಿಷಯ ಇಲ್ಲವೇ ಇಲ್ಲ, ಅದು ವಾದ ಮಾಡ್ತಿದ್ದೀಯಲ್ಲ ಇವಾಗ ನನ್ನ ಹತ್ರ. ಇವಾಗ ನಾನು ಇಲ್ಲದೆ ಇದ್ರೇ ನೀನು ಯಾರ ಹತ್ರ ಮಾತಾಡ್ತಾ ಇರೋದು? ಗೊತ್ತಾಯ್ತಲ್ವಾ ಜಗತ್ತು ಮಿಥ್ಯಾ ಅಂದರೆ. ಇವಾಗ ಜನಗಳು ಇದೇ ಪ್ರಶ್ನೆ ಕೇಳ್ತಾರೋ ಇಲ್ವೋ? ಕೇಳ್ತಾರೋ ಇಲ್ವ ರೀ, ಜಗತ್ತು ಇಲ್ವೇ ಇಲ್ಲ ಏನ್ರಿ ಇಲ್ವೇ ಇಲ್ಲ ಅಂದ್ರೆ ಇವಾಗ ನಾನು ಇಲ್ವೇ ಇಲ್ವಾ? ಹಾಗಿದ್ರೆ ನೀವು ಯಾರು ತಿಳಿಸ್ತಾ ಇರೋದು ಜಗತ್ ಮಿಥ್ಯ ಅಂತ ಕೇಳಿದ ಉತ್ತರ ಇದೆ ಅದಕ್ಕೆ ಇಲ್ಲ. ಅದಕ್ಕೋಸ್ಕರನೇ ಈ ಥರ ತುಂಬ ತಪ್ಪುಗಳು ಹೇಳಿ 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 ಜನರು ಕನ್ಫ್ಯೂಸ್ ಆಗಿದೆ. ಆ ಥರ ಹೇಳಬಾರ್ದು, ಅದೂ ಇದೆ ಇದೂ ಇದೆ. ಪರಸ್ಪರ ಸರ್ಟಿಫಿಕೇಟ್ ಕೊಟ್ಟರೆ ಉಪಯೋಗ ಇಲ್ಲ. ನಾವು ಪರಸ್ಪರ ಸರ್ಟಿಫಿಕೇಟ್ ಕೊಡ್ತಾ ಇರೋದು ಅಜ್ಞಾನದ ಕಾಲದಲ್ಲಿ. ನೀನು ಸರಿಯಾದ ಸರ್ಟಿಫಿಕೇಟ್ ಹುಡುಕಬೇಕು ಅಂದರೆ ಎರಡಕ್ಕೂ ದೂರ ನಿಂತ್ಕೊಂಡು ನೋಡು, ನಿಂತ್ಕೊಂಡು ನೋಡಿದ್ರೆ ಅದೆರಡೂ ಬಗ್ಳೇ, ಆಮೇಲೆ ಎಲ್ವೋ ನೀನೇನೆ. ಅರ್ಥ ಆಗ್ತಾ ಇದೆಯಾ? ಆದ್ದರಿಂದ ಇಲ್ಲಿ ಇದು ಪ್ರಮಾಣ ಇದು ಪ್ರಮೇಯ ಎಂಬ ಭೇದವನ್ನು ಕಲ್ಪಿಸೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಅದಕ್ಕೆ ಹೇಳಿದ್ದು ತಾನು ಬ್ರಹ್ಮ ಅಂತ ತಿಳಿಸೋದಕ್ಕೆ ಪ್ರೂಫ್ ಏನು? ಸುಷುಪ್ತಿನಲ್ಲಿ ತಾನು ಜ್ಞಾತ ಅಂತ, ಜ್ಞಾತ ಅಲ್ವೇನಪ್ಪ, ಜ್ಞಾತನಾಗಿದ್ದುಕೊಂಡೇ ತಾನೇ ನಾನು ನಿದ್ದೆ ಮಾಡ್ತಾ ಇರೋದು, ಈಗ ಏನೂ ಗೊತ್ತಾಗ್ಲಿಲ್ವಲ್ಲ ಜ್ಞಾತ, ಅದು ಯಾಕೆ ಗೊತ್ತಾಗಲಿಲ್ಲ ಅಂದರೆ ನೋಡಪ್ಪ ಆವಾಗ ನೀನು ಬ್ರಹ್ಮವಾಗಿದ್ದೆ, ನಿನಗಿಂತ ಬೇರೆ ಯಾವುದೂ ಇಲ್ಲ, ನೀ ಯಾವುದನ್ನು ತಿಳ್ಕೊಬೇಕಪ್ಪ? ಅಲ್ಲಿಗೆ ಏನಾಯಿತು, ಸುಷುಪ್ತಿಯಲ್ಲಿ ನಾನು ಏನೂ ತಿಳ್ಕೊಳ್ತೆ ಇರೋದಕ್ಕೆ ಕಾರಣ ಏನು ಅಂದರೆ ನಾನು ಬ್ರಹ್ಮವೇ. ಇವಾಗ ಇದೇ ತತ್ವ ಈಗಲೂ ತಿಳ್ಕೊ, ಎದ್ದ ಮೇಲೆ ಏನು ತಿಳ್ಕೊ, ನಾನು ಬ್ರಹ್ಮವೇ, ನನಗಿಂತ ಬೇರೆ ಒಂದೂ ಇಲ್ಲ, ಅದಕ್ಕೋಸ್ಕರ ನಾನು ಜ್ಞಾತ ಅಲ್ಲ. ಗೊತ್ತಾಯ್ತಾ ನಿಮಗೆ?
ಅವಾಗ ತಿಳ್ಕೊಂಡ್ರೆ ಏನಾಯ್ತು ಅಂದರೆ, ನಾನು ಜ್ಞಾತ ಅಲ್ಲ ಅಂದರೆ ನಾ ಕರ್ತಾನೂ ಅಲ್ಲ ಭೋಗ್ತಾನೂ ಅಲ್ಲ. ಜ್ಞಾತ ಅಲ್ಲ ಕರ್ತ ಅಲ್ಲ ಭೋಗ್ತಾ ಅಂದಮೇಲೆ ಸಂಸಾರ ಎಲ್ಲಿದೆ? ಹುಟ್ಟೆಲ್ಲಿದೆ? ಸಾವೆಲ್ಲಿದೆ? ಐ ಥಿಂಕ್ ಸ್ಪಷ್ಟವಾಗ್ತಾ ಇದೆಯಲ್ಲ. ಅದೇ ಇಲ್ಲಿ ಹೇಳಿ, ಯಥಾ ಸ್ವಪ್ನಮಯೋ ಜೀವೋ ಜಾಯತೆ ಮ್ರಿಯತೆ ಪಿಚ ತಥಾ ಜೀವಾ ಅಮಿ ಸರ್ವೇ ಭವಂತಿ ನ ಭವಂತಿ ಚ. ಯಥಾ ಮಾಯಾಮಯೋ ಜೀವೋ ಜಾಯತೆ ಮ್ರಿಯತೆ ಪಿಚ ತಥಾ ಜೀವಾ ಅಮಿ ಸರ್ವೇ ಭವಂತಿ ನ ಭವಂತಿ ಚ. ಯಥಾ ನಿರ್ಮಿತಕೋ ಜೀವೋ ಜಾಯತೆ ಮ್ರಿಯತೆ ಪಿಚ ತಥಾ ಜೀವಾ ಅಮಿ ಸರ್ವೇ ಭವಂತಿ ನ ಭವಂತಿ ಚ. ನೋಡಿ, ಎರಡನೇ ಸಲ ಎಲ್ಲಾನು ಒಂದೇ. ಇಲ್ಲಿ ಕನಸಿನಿಂದಾಗಿರುವ ಜೀವನು ಹೇಗೆ ಹುಟ್ಟುವನೋ ಮತ್ತು ಸಾಯುವನೋ ಅದರಂತೆಯೇ ಆ ಜೀವನಗಳಲ್ಲೂ ಉಂಟಾಗುತ್ತಿರುವರು ಸಾಯುತ್ತಿರುವರು. ಕನಸಿನಲ್ಲಿ, ಕನಸಲ್ಲೂ ನಾವು ಹುಟ್ಟೋದು ಸಾಯಿತು ಉಂಟು ಅಯ್ಯೋ ಅಂತ ಕಿರಿಸ್ಕೊಂಡ್ರೆ ಎದ್ಬಿಡ್ತೀನಿ ಆವಾಗ. ಅದಲ್ಲಪ್ಪ, ಅಲ್ಲಿರೋರು ಯಾರು ಸಾಯ್ತಾ ಇರ್ತಾರೆ. ಅದು ಹೇಗೆ ಅಂದರೆ, ಮಾಯಿಂದಾಗಿರುವ ಜೀವನ ಹೇಗೆ ಹುಟ್ಟೋನೋ ಸಾಯುವನೋ ಹಾಗೆ. ಗೊತ್ತಾಯ್ತಾರ? ಪ್ರಾರಬ್ಧ ಇಲ್ಲಪ್ಪ, ಸಂಸ್ಕಾರ ವಾಸನ, ಅಲ್ಲಿ ಕರ್ಮ ಇಲ್ಲ. ಪ್ರಾರಬ್ಧ ಅಂದ ಕೂಡಲೇ ಕರ್ಮ ಬಂತು, ಅದೇನಪ್ಪ? ಆವಾಗ ಕರ್ಮ ಅನ್ನೋದು ಇಲ್ಲ. ಅಲ್ಲ, ಇವಾಗ ನೀವು ಹೇಳ್ತಾ ಇರೋದು ಅಂದರೆ ಅಲ್ಲಿ ಅವನು ದುಃಖವಾಗುತ್ತೆ, ಗೊತ್ತಾನೆ? ದುಃಖವಾಗಿರೋದು ಅನ್ನೋದು ಪ್ರಾರಬ್ಧದ ಫಲ, ಅದು ನಿಜವೇ. ಅವನು ಅಲ್ಲಿ ಹೊಸ ಕರ್ಮ ಮಾಡಲ್ಲ, ಅವನು ಕರ್ಮ ಮಾಡ್ತಾ ಇಲ್ಲ. ಆದರೆ ಅವನ ಕರ್ಮಕ್ಕೆ ತಕ್ಕಂತೆ ಅನುಭವಿಸ್ಬೋದು, ಗೊತ್ತಾ? ಸುಖವನ್ನು ಅನುಭವಿಸ್ತಾನೆ, ದುಃಖವನ್ನು ಅನುಭವಿಸ್ತಾನೆ. ಪರವಾಗಿಲ್ಲ, ದುಃಖ ಅನುಭವಿಸ್ತಾ ಇದ್ರೆ ಪರವಾಗಿಲ್ಲ ಅಂತ ಯಾರೂ ಹೇಳಲ್ಲ. ಅದನ್ನು ದುಃಖ ಅನುಭವಿಸ್ತಾ ಇದ್ರೆ ಪದೇ ಪದೇ ಬರ್ತಾ ಇದ್ರೆ ಏನಾದರೂ ಮಾಡಬೇಕು ಅಂತ ಪೂಜೆ ಗೀಜೆ ಎಲ್ಲ ಮಾಡಿಸ್ತಾರೋ ಇಲ್ಲಪ್ಪ, ಟ್ರೀಟ್ಮೆಂಟ್ ತಗೋತಾರೋ ಇಲ್ಲೋ. ಅದರಿಂದ ಆ ಫಲ ಅನುಭವಿಸೋದ್ರಲ್ಲಿ ಪ್ರಾರಬ್ಧ ಬರುತ್ತೆ, ಕರ್ಮ ಮಾಡೋದಿಲ್ಲ. ಅದು ನಿಜ ಅಂದ್ರೇನು, ಅಲ್ಲಿ ನಾನು ಏನೋ ಒಂದು ಮಾಡಿದ್ರೆ ಅದಕ್ಕೊಂದು ಫಲ ಅಂತಿಲ್ಲ. ಆದ್ದರಿಂದ ಓ ಪುಣ್ಯವನ್ನಾಗಲಿ ಪಾಪವನ್ನಾಗಲಿ ನೋಡ್ತಾನೆ, ಮಾಡೋದಿಲ್ಲ. ಗೊತ್ತಾಯ್ತಲ್ಲ? ಇಲ್ಲ ಇಲ್ಲ, ಇವಾಗ ಅವ್ರು ದೋಷಗಳು ಮಾಡ್ತಾರೆ, ಅವ್ರು ಏಟು ತಿಂತಾರೆ, ಮಾಡ್ದೇನು? ಇವಾಗ ನೋಡಿ, ನಿಮಗೆ ಅವನು ಯಾರೋ ಋಷಿ, ಯಾರೋ ಶಮೀಕನೋ ಯಾರೋ ಇರಬೇಕು, ಹೆಸರು ಮಾಡ್ತಾಯಿತ್ತು. ಅವನು ಮಹಾ ತಪಸ್ವಿ, ಚಿಕ್ಕ ವಯಸ್ಸಿನಿಂದ ತಪಸ್ವಿ ಅವನು. ಅವನಿಗೇನಾಗುತ್ತೆ ಅಂದರೆ ಕೊನೆಯಲ್ಲಿ ಅವನು ಸಮಾಧಿಯಲ್ಲಿ ಕೂತಿರ್ತಾನೆ, ಯಾರೋ ಕಳ್ಳರು ದರೋಡುಗಾರ ಬರ್ತಾರೆ, ದುಡ್ಡು ಗಿಡ ಏನು ಇರಲಿಲ್ಲ, ಅವ್ರಿಗೇನು ಕ್ರೂರವಾಗಿರೋ ಹಾಸ್ಯ, ಅವರಿಗೆ ಒಂದು ಶೂಲ ಇಟ್ಬಿಟ್ಟು ಅವನ ಆಸನದಲ್ಲಿ ಸಿಗಿಸ್ಬಿಟ್ಟು ಹೀಗೆ ಹೊಡೆದು ಬಿಡ್ತಾರೆ, ಗೊತ್ತಾಯ್ತಾ? ಅತ್ಯಂತ ಘೋರವಾದ ಮರಣ ಆಗುತ್ತೆ. ಅವನು ಸತ್ತ ಕೂಡಲೇ ಯಮನ್ ಕೇಳ್ತಾನೆ, ನಾನು ಪರಿಚಿತವಾಗಿರೋ ಜೀವನ ನಡೆಸಿದ್ದೀನಲ್ಲ, ಯಾತಕ್ಕೆ ಇಷ್ಟು ಭಯಂಕರವಾಗಿರೋ ಮೃತ್ಯು ಬಂತು ಅಂತ ಕೇಳ್ತಾನೆ. ಅವನು ಯಮ ಹೇಳ್ತಾನೆ, ನೀನು 5 ವರ್ಷದ ಹುಡುಗ ಆಗಿದ್ದಾಗ ಚಿಟ್ಟುಗಳನ್ನ ಅಲ್ಲಿ ಅದನ್ನು ಎಲೆಗಳಿಗೆ ಚುಚ್ಚಿಬಿಟ್ಟು ಮುಳ್ಳಿಂದ ಚುಚ್ಚಿಬಿಟ್ಟು ಸಾಯಿಸ್ತಾ ಇದ್ದೆ. ಅವನು ಸಿಟ್ಟು ಬಂದುಬಿಡುತ್ತೆ,
ಎಂತ ಯಮನಯ್ಯ ನೀನು? 5 ವರ್ಷದ ಮಗುಗೆ ಪಾಪ ಗಂಟು ಹಾಕ್ತಾ ಇದೀಯ ನೀನು ಅಂತೇಳಿ ಅವನು ಶಾಪ ಕೊಡ್ತಾನೆ. ಹೋಗು, ಧರ್ಮದಿಂದ ಬಾಳದು ಎಷ್ಟು ಕಷ್ಟ ಅಂತ ನಿಂಗೆ ಗೊತ್ತಾಗುತ್ತೆ, ಹೋಗು ಅಂತ ಶಾಪ ಕೊಟ್ಟು ಅವನು ಕಳಿಸ್ತಾನೆ. ಅವನೇ ಏನಾಗೋದು? ಯಾರೋ ಬಿದಿರಾಗ್ಬಿಡು. ಗೊತ್ತಾಯ್ತಲ್ವಾ? ಅವರು ತಪ್ಪುಗಳು ಮಾಡ್ತಾರೆ, ಅವರು ಶಿಕ್ಷೆ ಅನುಭವಿಸ್ತಾರೆ. ಪುಣ್ಯ ಸಂಪಾದನೆ ಇಲ್ಲ ಅಂದರೆ ಜ್ಞಾನವನ್ನು ಸಂಪಾದನೆ ಮಾಡ್ಬೋದು. ಯಾಕೆ ನೋಡಿ, ಪುಣ್ಯ ಸಂಪಾದನೆ ಮಾಡಬೇಕಾದ್ರೆ ಯಜ್ಞಾದಿಗಳು ಮಾಡಬೇಕು. ಯಜ್ಞಾದಿಗಳು ಮಾಡೋದೇ ದೇವತೆಗಳಿಗೋಸ್ಕರ. ದೇವತೆಗಳು ಯಾರು ಯಜ್ಞ ಮಾಡಬೇಕು? ಹಾಗೆಯೇ ಪಿತೃಗಳು ತರ್ಪಣಗಳು ಕೊಡಲ್ಲ. ಯಾರು ತರ್ಪಣ ಕೊಡೋದು? ಅವರೇ ಪಿತೃಗಳು. ಅನುಭವಿಸೋದು ಮಾಡಿದ ಪುಣ್ಯ ಅನುಭವಿಸ್ತಾರೆ. ಆದರೆ ಅವರು ತಪ್ಪು ಮಾಡಿದ ಏಟು ತಿಂತಾರೆ. ಜೀವನಗಳಿದ್ದ ಹಾಗೆ. ಆದರೆ ತಪಸ್ಸಿನಲ್ಲಿ ಸಿದ್ಧಿಗಳಲ್ಲಿ ತುಂಬ ಬಲ ಜಾಸ್ತಿ ಇರುತ್ತೆ ಅವರಿಗೆ ಅಷ್ಟೇ. ಇನ್ನೆಲ್ಲ ರಾಗದ್ವೇಷಗಳಿಂದ ನೋಡಿದ್ರೆ ಎಲ್ಲ ಮನುಷ್ಯ ಥರನೇ ಇರ್ತಾರೆ. ಗೊತ್ತಾಯ್ತಾ? ಅಮ್ಮ, ದೇವತೆಗಳ ಖಂಡಿತವಾಗ್ಲೂ ಮಾಡಬಹುದು. ಆದರೆ ಬಹಳ ಅಪರೂಪವಾಗಿ ಯಾವುದೋ ಮಾಡ್ತಾರೆ. ಯಾವಾಗಲೋ ಒಂದು ಕಲ್ಪದಲ್ಲಿ ಯಾವನೋ ಒಬ್ಬ ಇಂದ್ರ ಮಾಡಿದ್ದಾನೆ ಅಷ್ಟೇ ಹೊರತು. ಅದಕ್ಕೋಸ್ಕರ ಶಂಕರ್ ಹೇಳ್ತಾರೆ, ಈ ಲೋಕಗಳೆಲ್ಲ ಹೋಗಿ ಸಾಧನೆ ಮಾಡೋದು ಅಂತ ಇಟ್ಕೋಬೇಡಿ. ಮೋಕ್ಷದ ಆಸಕ್ತಿ ಇರೋನು ಇಲ್ಲ ಕಷ್ಟ, ಅದ್ರಲ್ಲಿ 1/10 ಭಾಗ ಕಷ್ಟಪಟ್ಟರೆ ಇಲ್ಲಿ ಮುಕ್ತಿ ಸಿಗುತ್ತೆ. ಆ ಲೋಕಕ್ಕೆ ಹೋಗೋದಕ್ಕೆ ತುಂಬ ತುಂಬ ಶ್ರಮ ಪಡಬೇಕು. ಅಲ್ಲಿಗೆ ಹೋಗಿ ನೀವೇನು ಪಡ್ಕೊಳ್ಳೋದು? ಇಲ್ಲೇ ಮಾಡಿ ಅಂತಾರೆ. ಇಲ್ಲ ಇಲ್ಲ, ದೇವತೆಗಳು ಈ ಥರ ಸ್ಥೂಲ ಶರೀರ ಇಲ್ಲ. ಆದರೆ ಅವ್ರಿಗೆ ಆಕಾರಗಳಿದೆ. ದೇವತೆಗಳಿಗೆ ಆಕಾರಗಳಿದೆ. ಆಕಾರಗಳನ್ನು ವರ್ಣಿಸಿ ಹೇಳುತ್ತೆ ಶಾಸ್ತ್ರ. ಗೊತ್ತಾಯ್ತಾ? ಸ್ವಪ್ನದಲ್ಲಿ ಇವನು ಸ್ವಪ್ನ ದ್ರಷ್ಟಾನೂ ಸಾಯ್ತಾ ಇರ್ತಾನೆ, ಸಾಯ್ಬೋದು. ಸ್ವಪ್ನದ ನೋಡ್ತಾ ಇರೋ ಜೀವನಗಳು ಸಾಯ್ಬೋದು. ಇಲ್ವೇ ಇಲ್ವಲ್ಲ ಸಾಯ್ತಾ ಇದ್ದಾರೆ ಅಂದ್ರೆ ಏನು ಅರ್ಥ ಅಂದ್ರೆ ಹೇಗಿರಪ್ಪ? ಮಾಯೆಯಿಂದ ಉಂಟಾಗಿರ್ತಾರ? ಮಾಯೆಯಿಂದ ಉಂಟಾಗಿರ್ತಾನೆ. ಅಯ್ಯೋ, ವಿಲ್ವಿಲಿ ಒದ್ದಾಡ್ತಾ ಇದ್ದಾರೆ, ಇನ್ನೇನು ಸತ್ತೋಗುತ್ತೆ ಇವಾಗ ಅಂತಾರೆ. ಹಾಗೆ ಮಾಯಿಂದಾಗಿರುವ ಜೀವನ ಹೇಗೆ ಹುಟ್ಟುವನೋ ಮತ್ತು ಸಾಯುವನೋ ಅದರಂತೆ ಜೀವನಗಳು ಉಂಟಾಗುತ್ತಿರುವ ಸಾಯ್ತಿರು. ಇನ್ನೊಂದು, ಹೇಗೆ ನಿರ್ಮಿತಕ ಜೀವನ ಹುಟ್ಟುವನೋ ಸಾಯುವನೋ ಅದರಂತೆ ಜೀವನರು. ನಿರ್ಮಿತಕ ಅಂದ್ರೇನು ಅಂದರೆ ಔಷಧಿ ಅದು ಇದು ಇಟ್ಕೋತಾರೆ ಏನಾದರೂ ಜಯಂತಿ. ಓ, ಕನಸಿನ ಮಾಯ ನಿರ್ಮಿತ ಔಷಧಿ ಮಂತ್ರ ಮುಂತಾದವುಗಳಿಂದ ನಿರ್ಮಾಣವಾಗಿರೋರು ಮುಂತಾದ ಮಾಡಲ್ಪಟ್ಟವನು ಅವನು ಸಾಯ್ತಾನೆ. ಇವನೇನೋ ಮಠ ಮಾಡಿರ್ತಾನೆ ಒಂದ್ಯಾ, ಇವನೇನೋ ಮಾಯ ಅದು ಮಂತ್ರ ಮಾಡಿರ್ತಾನೆ, ಒಂದು ಆನೆ ಕಾಣಿಸ್ಕೊಳ್ತಾ ಸಾಯುತ್ತೆ. ಆ ಥರ ಆಗುತ್ತೆ. ಅಲ್ಲೇನು ಅಂದರೆ ಎಷ್ಟು ಹೊರತು ಅಷ್ಟೇ ಹೊರತು ಅವ್ರು ಇಲ್ಲವಾಗುತ್ತಿರುವ ಅಷ್ಟೇ ಹೊರತು ನಿಜವಾಗಲೂ ಹುಟ್ಟು ಸಾವು ಅನ್ನೋದು ಯಾರಿಗೂ ಇಲ್ಲ. ಹುಟ್ಟು ಸಾವು ಅನ್ನೋದು ಯಾರಿಗೂ ಇಲ್ಲವೇ ಇಲ್ಲ ಅನ್ನೋದು ನಮ್ಮನ್ನು ನಾವು ಸುಶುತ್ತಿಯಲ್ಲಿ ನೋಡಿಕೊಂಡ್ರೆ ನಮ್ಗೆ ಈಗಲೇ ಗೊತ್ತಾಗುತ್ತೆ. ಅದು ಜ್ಞಾಪಕ ಇಟ್ಕೊಳ್ಳಿ. ನಿಮ್ಗೆ ಯಾವಾಗ ಯಾವಾಗ ಸಂಶಯ ಬರುತ್ತೋ ಆವಾಗ ಸುಷುಪ್ತಾತ್ಮ ನೋಡ್ಕೊಳ್ಳಿ, ನಿಮ್ಗೆ ಸಂಶಯ ಬರಲ್ಲ. ಓ, ವೇದ ಹೇಳ್ತಾ ಇರೋದು ಅಂತ ಗೊತ್ತಾಗ್ಬಿಡ್ತು. ನೋಡಿ, ಅದಕ್ಕೆ ನಾನು ಹೇಳಿದ್ದೆ ಏನಪ್ಪ ಅಂದ್ರೆ, ಇವಾಗ ನಾವು ಹೇಳ್ತಾ ಇರೋದು ಕೇವಲ ತುರಿ ಆತ್ಮನನ್ನು ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು. ಈಗ ಇದನ್ನು 2-3 ಸಲ ಹೇಳಿದ್ದೀನಿ, ಚೆನ್ನಾಗಿ ಮಾಡ್ಕೊಳ್ಳಿ. ತುರಿಯಾತ್ಮನ ಬೇರೆ ಮಾಡಿಬಿಟ್ಟು ಬರೀ ವಿಕಾರಗಳು ನೋಡ್ತಾ ಇರುವಾಗ
ಇವಾಗ ನಾವು ಹೇಳ್ತಾ ಇರೋ ಮಾತುಗಳು ಅನ್ವಯವಾಗುತ್ತೆ. ಅದು ಬಿಟ್ಟು ನಾನು ತುರ್ಯಾತ್ಮನ ಅಲ್ಲೇ ಇಟ್ಟಿದ್ದೀನಲ್ಲ, ಅಲ್ಲಿದ್ದಾನಲ್ಲ ತುರ್ಯಾತ್ಮನು, ಇಲ್ಲೂ ಇದ್ದಾನೆ ಅಲ್ಲೂ ಇದ್ದಾನೆ. ಆದ್ದರಿಂದ ಜ್ಞಾತ ಜ್ಞೇಯ ಅನ್ನೋ ಭಾವ ಇಟ್ಕೋಬಹುದು, ಇಟ್ಕೊಳ್ಳೋದು ಅಜ್ಞಾನ ಆದರೂ ಇಟ್ಕೋಬಹುದು. ಮಡಿಕೆ ತನ್ನನ್ನು ತಾನು ಮಡಿಕೆ ಅಂತಲೂ ತಿಳ್ಕೊಬೋದು, ತನ್ನನ್ನು ತಾನು ಮಣ್ಣು ಅಂತಲೂ ತಿಳ್ಕೊಬೋದು. ಹೌದಲ್ಲಪ್ಪ, ಮಡಿಕೆ ಅಂತ ತಿಳ್ಕೊಂಡ್ರೆ ಸಂಸಾರ, ಮಣ್ಣು ಅಂತ ತಿಳ್ಕೊಂಡ್ರೆ ಮೋಕ್ಷ. ಗೊತ್ತೈತೆ ಇವಾಗ? ಇವಾಗ ನಾನು ಆ ಮಣ್ಣಿನ ಸ್ಥಾನದಲ್ಲಿರ್ತಕ್ಕಂಥ ಅದು ತುರ್ಯಾತ್ಮನು, ನಾನು ತುರ್ಯಾತ್ಮನ ತಿಳ್ಕೊಂಡ್ರೆ ಮೋಕ್ಷ, ಮಡಿಕೆ ಅಂತ ತಿಳ್ಕೊಂಡ್ರೆ ಹುಟ್ಟು ಸಾವು ಇದೆ. ಗೊತ್ತಾಯ್ತಾರ? ಆವಾಗೆಲ್ಲ ಏನೇನಿದೆಯೋ ಸೈನ್ಸು ಪಾನ್ಸು ಎಲ್ಲ ಕರ್ಮಕಾಂಡ ಎಲ್ಲ ಬರುತ್ತೆ, ಅದರಲ್ಲಿ ಎಲ್ಲ ಸರಿಯಾಗೇ ಇದೆ, ತಪ್ಪಿಲ್ಲ ಅದರಲ್ಲಿ. ಇವಾಗ ನೀವು ಗಮನಿಸ್ಬೇಕಾದೇನೆಂದ್ರೆ, ಪೂರ್ತಿ ಸ್ವಪ್ನವನ್ನು ತೆಗೆದು ಜಾಗೃತಿಗೆ ಅನ್ವಯ ಮಾಡ್ತಾ ಇದ್ದಾರೆ. ಆದರೆ ಸ್ವಪ್ನವನ್ನು ಜಾಗೃತನ ಅವಿದ್ಯಾಕಾಲದಲ್ಲಿ ವಿಮರ್ಶೆ ಮಾಡೋದು ಒಂದು, ವಿದ್ಯಾಗೋಸ್ಕರ ಮಾಡೋ ವಿಮರ್ಶೆ ಇನ್ನೊಂದು. ಗೊತ್ತಾಯ್ತಾ ನಿಮಗೆ? ವಿದ್ಯಾಕಾಲದಲ್ಲಿ ಏನು ಮಾಡ್ತೀವಿ ನೋಡಪ್ಪ, ಬಹಿಷ್ಪ್ರಜ್ಞ ಅಂತ ಪ್ರಜ್ಞ ಅದು ಇದು ಅಂತ ಹೇಳ್ಕೊಂಡು ಹೋಗ್ತೀವಿ. ಬರೀ ಸ್ವಪ್ನವನ್ನೇ ಅದನ್ನೇ ಹೇಳೋದು ಅಂತ ಶುರು ಮಾಡಿದ್ರೆ ಸ್ವಪ್ನವನ್ನು ವಿವೇಚನೆ ಮಾಡ್ತೀವಿ. ನೋಡೊಂದ್ಸಲ, ಆತ್ಮತತ್ವ ವೇದ ಅಂತ ತಿಳಿಸ್ಕೊಳ್ಬೇಕು ಕೊನೆ ಹಂತದಲ್ಲಿ. ನೋಡಪ್ಪ ನೀನು ಅಂತಃಪ್ರಜ್ಞ ಬಹಿಷ್ಪ್ರಜ್ಞಲ್ಲ ಅಂತಃಪ್ರಜ್ಞಲ್ಲ ಪ್ರಜ್ಞಾನಹನು ಅಲ್ಲ ಅಂತ ಇಲ್ಲಿ ಹೇಳ್ತೀವಿ. ಸ್ವಪ್ನವನ್ನೇ ಚರ್ಚೆ ಮಾಡುವಾಗ, ಜಾಗೃತನ್ನೇ ಚರ್ಚೆ ಮಾಡುವಾಗ, ಸ್ವಪ್ನ ಅನ್ನೋದು ಮನಸ್ಸು ಮಟ್ಟಿಗೆ ಇರುವಾಗ ನಡೆಯುತ್ತೆ, ಜಾಗೃತ ಅನ್ನೋದು ಮನಸ್ಸು ಇಂದ್ರಿಯಗಳು ಸೇರಿಕೊಂಡಾಗ ನಡೆಯುತ್ತೆ ಅಂತ ತಾನು ಹೇಳ್ತೀವಿ ನಾವು. ಅಂದರೆ ಅಲ್ಲೇನು ಸ್ವಪ್ನಕ್ಕೆ ಜಾಗೃತಿಗೆ ಸುಷುಪ್ತಿಗೆ ಮುಖ್ಯತ್ವ ಕೊಟ್ಟು ಮಾತಾಡೋದು ಎಲ್ಲ ಕ್ಷೇತ್ರ ಧರ್ಮಗಳು. ಇವಾಗ ಮಾತಾಡೋದು ಕ್ಷೇತ್ರಜ್ಞನ ಇಟ್ಕೊಂಡು. ಗೊತ್ತಾಗ್ತಲ್ವ ಹೇಳಿದ್ದು? ಕ್ಷೇತ್ರ ಕ್ಷೇತ್ರಜ್ಞ ತಾನೆ, ಕ್ಷೇತ್ರವನ್ನು ಚರ್ಚೆ ಮಾಡಬೇಕು, ಬ್ರಹ್ಮ ತೀರ್ಮಾನ ಮಾಡಬೇಕು, ಕ್ಷೇತ್ರಜ್ಞ ಚರ್ಚೆ ಮಾಡಬೇಕು, ತೊಮ್ಮರ ನಿಶ್ಚಯ ಮಾಡಬೇಕು, ಆ ಬ್ರಹ್ಮ ನಾನು ತಿಳ್ಕೋಬೇಕು, ಎರಡು. ಗೊತ್ತಾಯ್ತಲ್ವ? ಕ್ಷೇತ್ರವನ್ನೇ ಹೇಳುವಾಗ ಏನು ಹೇಳುತ್ತೆ ಅಂದರೆ, ಸ್ವಪ್ನ ಅನ್ನೋದು ಬರೀ ಕಲ್ಪಿತ ಮಿಥ್ಯಾ, ಜಾಗೃತ ಅನ್ನೋದು ಹಾಗಲ್ಲ ಅಂತ ಹೇಳುತ್ತೆ. ಗೊತ್ತಾಗ್ತದೆ ಏನಪ್ಪ? ಆದರೆ ಆತ್ಮತತ್ವವನ್ನು ತಿಳಿಸುವಾಗ ಜಾಗೃತ ಕೂಡ ಸ್ವಪ್ನದಂತೆಯೇ ಮಿಥ್ಯಾ ಅಂತ ಹೇಳ್ತಾ ಇದೆ. ವ್ಯತ್ಯಾಸ ಗೊತ್ತಾಗ್ತಾ ಇದೆ? ನೋಟಿಸ್ ಬಂತ ನಿಮಗೆ ಗಮನಕ್ಕೆ? ನೋಡಿಪ್ಪ, ಸ್ವಪ್ನ ಜಾಗೃತ ಸುಷುಪ್ತಿನೇ ಮಾತಾಡ್ತಾ ಇದ್ದೀವಿ. ಜಾಗೃತಿ ಹೇಗೆ ಬರುತ್ತೆ ಅಂದರೆ, ನೋಡಪ್ಪ ಇಂದ್ರಿಯಗಳಿದೆ, ಮನಸ್ಸಿದೆ, ಇಂದ್ರಿಯಗಳು ವಿಷಯಗಳು ಸನ್ನಿಕರ್ಷ ಆಗ್ತಾ ಇದೆ, ಅದರಿಂದ ವಿಷಯ ಜ್ಞಾನ ಆಗ್ತಾ ಇದೆ, ಇದೆಲ್ಲ ಜಾಗೃತ. ನೋಡಪ್ಪ ಇಲ್ಲಿ ಮನಸ್ಸು ಒಂದೇ ಇದೆ ಸ್ವಪ್ನದಲ್ಲಿ, ಅಲ್ಲೆಲ್ಲ ಏನೇನೋ ಕಾಣಿಸ್ತಾ ಇದೆ, ಅದೆಲ್ಲ ಅದು ಬರೀ ಮನಸ್ಸಿನ ಕಲ್ಪನೆಗಳಷ್ಟೇ, ನಿಜವಾಗ್ಲೂ ಅಲ್ಲಿ ಪಂಚಭೌತಿಕವಾದ ಜಗತ್ತಿಲ್ಲ ಅಲ್ಲಿ ಅಂತ ಅಲ್ಲಿ ಹೇಳುತ್ತೆ. ಸುಶುತಿಗೆ ಬಂದರೆ ಏನು ಹೇಳುತ್ತೆ? ನೋಡಪ್ಪ ಅಲ್ಲಿ ಈ ಬುದ್ಧಿ ಅನ್ನೋದು ನಾಡಿಗಳಲ್ಲಿ ಕೂತ್ಕೊಂಡಿದೆ, ಅದನ್ನ ಕೆಲಸ ಮಾಡ್ತಾ ಇಲ್ಲ, ನೀನೊಬ್ಬನೇ ಇದೆಯಾ ಅಂತ ಹೇಳುತ್ತೆ. ಜಾಗೃತ ಸ್ವಪ್ನ ಸುಶುಪ್ತಿ ಇವಾಗ ಚರ್ಚೆ ಗೊತ್ತಾಯ್ತಲ್ಲ. ಅಲ್ಲಿ ಏನು ಎಲ್ಲ ಕ್ಷೇತ್ರ ಧರ್ಮ ಚರ್ಚೆ ಮಾಡ್ತಾ ಇರೋದು. ಈಗ ಕ್ಷೇತ್ರಜ್ಞ ಬರ್ತಾರೆ, ಕ್ಷೇತ್ರ ಬಂದಾಗ ಜಾಗೃತ ಅಂತ ಹೇಳ್ತೇವೆ, ಸ್ವಪ್ನ ಅಂತ ಹೇಳ್ತಲ್ಲ. ಅಲ್ಲಿ ನೋಡಪ್ಪ ಸ್ವಪ್ನ ಯಾವ ರೀತಿ ಮಿಥ್ಯನೋ ಜಾಗೃತ ಹಾಗೆ ಮಿಥ್ಯ ಅಂದರು. ಅಷ್ಟೇ ಅಲ್ಲ, ಯಾವ ಸುಶುಪ್ತಿ ಅನ್ನೋದು ಮಿಥ್ಯ ಅಂದರು. ಹಾಗಾದ್ರೆ ಯಾವ ಸತ್ಯ? ನೀನೇ ಅಂದರು. ನೋಡಿ, ನಾನೇ ನನ್ನನ್ನೇ ನೀನು ತುರ್ಯಾತ್ಮ ಅಂತ ತಿಳಿಸೋವಾಗ ಸ್ವಪ್ನದಂತೆಯೇ ಜಾಗೃತ ಮಿಥ್ಯ ಅಂತ ಹೇಳಿದ್ರು.
ಆದರೆ ಜಾಗೃತನ್ನೇ ಸ್ವಪ್ನವನ್ನೇ ಚರ್ಚೆ ಮಾಡುವಾಗ ಜಾಗೃತ ಸ್ವಪ್ನದ ಮಿತಿ ಅಲ್ಲ ಅಂತ ಹೇಳಿದ್ರು. ಗೊತ್ತಾಗ್ತಾ ಇದೆಯಾ ಈ ವಾಕ್ಯ ಓದಿ? ಪಾರಮಾರ್ಥಿಕಸ್ತು ನ ಅಯಂ ಸಂಧ್ಯಾಶ್ರಯ ಸರ್ಗ ವಿಯದಾದಿ ಸರ್ಗವತ್. ಈ ಜಾಗೃತನಲ್ಲಿರೋ ಜಗತ್ತಿನ ಸೃಷ್ಟಿ ಇದೆಯಲ್ಲಪ್ಪ, ಅದು ಪಾರಮಾರ್ಥಿಕ ಇದೆ, ನಡೀತಾ ಇದೆ, ಅದರ ಬ್ರಹ್ಮಾಂಡ ವಸ್ತು ಇದೆ, ಅದಕ್ಕೊಂದು ಕ್ರಮ ಇದೆ. ಸೃಷ್ಟಿ ಕ್ರಮ ನೀನು ಹೇಗಂದ್ರೆ ಹಾಗೆ ಹೇಳೋಕ್ಕಾಗಲ್ಲ, ಹೀಗೇ ಹೇಳಬೇಕು. ಆದರೆ ಸ್ವಪ್ನದಲ್ಲಿರೋದು ಪಾರಮಾರ್ಥಿಕವಲ್ಲ. ಈ ಎಚ್ಚರಿಕೆಯಲ್ಲಿ ಆಕಾಶ ಇತ್ಯಾದಿ ಸೃಷ್ಟಿ ಇದೆಯಲ್ಲಪ್ಪ, ಹಾಗಾಗಿರೋದಲ್ಲ. ಇನ್ನೊಂದು ವಾಕ್ಯ ಇದೆ ಹೇಳಿ, ಮಾಯೈವ ಸಂಧ್ಯೆ ಸೃಷ್ಟಿ ನ ಪರಮಾರ್ಥಸ್ಯ ಗಂಧೋಪ್ಯಸ್ತಿ. ಸ್ವಪ್ನದಲ್ಲಿ ಬರೀ ಕಲ್ಪನೆ ಅಷ್ಟೇ ಇದು, ಅಲ್ಲಿ ಪಾರಮಾರ್ಥಿಕವಾದ ಒಂದು ಗಂಧವೂ ಇಲ್ಲ. ಅಲ್ಲಿ ಸ್ವಪ್ನ ನಿರಾತ್ಮಕವೇ, ಮಿಥ್ಯಾ. ಹಾಗಲ್ಲ, ಆ ಮೊಲದ ಕೊಂಬು ಅನ್ನೋದು ಇಲ್ಲವೇ ಇಲ್ಲ, ಅದು ನಿರಾತ್ಮಕ ಅನ್ನೋ ಪ್ರಶ್ನೆ ಏನು ಬರಲ್ಲ. ಗೊತ್ತಾಯ್ತಾ? ಇದು ನಿರಾತ್ಮಕ. ಯಾವುದು ಅಂದರೆ ಆಕಾರ ಕಾಣಿಸ್ತಾ ಇದೆ ಇವಾಗ ನೋಡಿ, ಒಡವೆ ಕನ್ನಡದಲ್ಲಿ ಕಾಣಿಸೋ ಒಡವೆ ನಿರಾತ್ಮಕ, ಒಡವೆ ಕಾಣಿಸ್ತಾ ಇದೆ ಅದರಲ್ಲಿ ಆತ್ಮನಿಲ್ಲ. ಇಲ್ಲಿ ಕನ್ನಡ ಈ ಕಡೆ ಇರೋದು ಅದು ನಿರಾತ್ಮಕವಲ್ಲ, ಸಾತ್ಮಕ ಅದು, ಅಲ್ಲಿ ಚಿನ್ನ ಇದೆ. ಅರ್ಥ ಆಯ್ತಾ ನಿಮಗೆ? ಹಾಗೆ ಸ್ವಪ್ನದಲ್ಲಿ ಜಾಗೃತ ಅನ್ನೋದು ಸಾತ್ಮಕ, ಅಲ್ಲ ಆತ್ಮನಿದ್ದಾನೆ ಜಾಗೃತ. ಆದರೆ ಸ್ವಪ್ನದಲ್ಲಿ ಆತ್ಮನಿಲ್ಲ, ಬರೀ ಬುದ್ಧಿ ಪ್ರತ್ಯಗಳಿದೆ, ನಿರಾತ್ಮಕ ಅದು. ಗೊತ್ತಾಗಲಿಲ್ಲ? ಆತ್ಮನ ಬೆಳಕಿನಲ್ಲಿ ಕಾಣುತ್ತೀರಿ, ಕಾಣ್ತಾ ಇರೋದು ಹೇಳ್ತಾ ಇಲ್ಲ, ಆ ವಸ್ತುವನ್ನು ಕುರಿತು ನಾವು ಹೇಳ್ತಾ ಇರೋದು. ಆ ವಸ್ತುವಿನಲ್ಲಿ ಆತ್ಮ ಇದೆಯಾ? ಇಲ್ಲ. ಕನ್ನಡಿನಲ್ಲಿರೋ ಒಡವೆಯಲ್ಲಿ ಯಾವ ರೀತಿ ಚಿನ್ನ ಇಲ್ವೋ ಹಾಗೆ ಸ್ವಪ್ನದಲ್ಲಿರೋ ಜಗತ್ತಿನಲ್ಲಿ ಪಂಚಭೂತಗಳಿದೆಯೇನ್ರಿ? ಮತ್ತೆ ಅಷ್ಟೇ, ಪಂಚಭೂತಗಳಿದ್ದರೆ ಸಾತ್ಮಕ, ಪಂಚಭೂತಗಳಿಲ್ಲದೆ ಇದ್ದರೆ ನಿರಾತ್ಮಕ. ಗೊತ್ತಾಯ್ತಲ್ವಾ? ಆದ್ದರಿಂದ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಸ್ವಪ್ನ ಅನ್ನೋ ನಿರಾತ್ಮಕ, ಮಿಥ್ಯೆ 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 ಅಂತ ಹೇಳಿದ್ದಾರೆ. ಜಾಗೃತ ಆಗಲ್ಲ ಆಗಲ್ಲ ಅಂತ ಹೇಳಿದ್ದಾರೆ. ಇಲ್ಲೇನು ಹೇಳ್ತಾ ಇರೋದು? ಅಯ್ಯೋ ಜಾಗೃತ ಅನ್ನೋ ಸ್ವಪ್ನ ತಾನೇ ಮಿಥ್ಯೆ ಅಂದರು. ಅಂದ್ರೆ ಏನು ಮಾಡಿದ್ರು? ಸರಿಯಾಗಿ ಫಾಲೋ ಮಾಡಿ. ಇದನ್ನು ಮಿಥ್ಯೆ ಅಂತ ಹೇಳಬೇಕಾದ್ರೆ ಹೇಗೆ ಇಟ್ಕೊಂಡು ಹೇಳಿದ್ದು? ನೋಡಪ್ಪ, ತುರಿಯಾತ್ಮ ನೀನು, ಇವಾಗ ನೀನೇ ಆಗಿದ್ರು ಅದೇ ತುರಿಯಾತ್ಮ ತಾನೆ ಅಲ್ಲಿರೋದು. ನೀನು ಯಾವ ತುರಿಯಾತ್ಮ ಅದೇ ತಾನೇ ಅಲ್ಲಿರೋದು ಕೂಡ. ಅದು ನೀನು ಅದನ್ನು ತಿಳ್ಕೊಳ್ಳಿಲ್ಲ. ನೀನು ಅದನ್ನು ತಿಳ್ಕೊಳ್ಳಿ ಏನು ಮಾಡ್ತಾ ಇದೆಯಾ? ನಾನು ಆತ್ಮನು ಅದು ಅನಾತ್ಮ ಅಂತ ನೋಡ್ತೀಯ ಇದೆಯಾ ಇಲ್ವ ಜಾಗೃತನಲ್ಲಿ? ಅಲ್ಲಿಗೆ ನೀನು ನೋಡ್ತಾ ಇರೋ ಜಗತ್ತು ಯಾವುದು ಆತ್ಮನಿಗಿಂತ ಬೇರೆ ಆಯ್ತೋ ಇಲ್ವೋ? ನೀನು ನನಗೆ ಹೇಳುತ್ತದ ಅಜ್ಞಾನಿಗೆ, ನೀನು ನೋಡ್ತಾ ಇರೋ ಜಗತ್ತು ಯಾವುದು ಆತ್ಮಕ್ಕಿಂತ ಬೇರೆ ಇದೆಯೋ ಇಲ್ವೋ? ಹೌದು, ಇದೆ. ಆತ್ಮಕ್ಕಿಂತ ಬೇರೆ ಅವ್ರಿಗೆ ಸಾಧ್ಯವ? ಆದ್ದರಿಂದ ನೀನು ತಿಳ್ಕೊಂಡಿರೋ ಜಗತ್ತು ಮಿಥ್ಯ. ನೀನು ಸ್ವಪ್ನದಲ್ಲಿ ಎಷ್ಟು ಮಟ್ಟಿಗೆ ತಿಳ್ಕೊಳ್ತಾ ಇದೆಯೋ ಜಾಗೃತನಲ್ಲಿ ಅಷ್ಟೇ ಮಟ್ಟಿಗೆ ನೀನು ತಿಳ್ಕೊಳ್ತಾ ಇರೋದು, ಹೆಚ್ಚಿನ ವಿವೇಕ ಇಲ್ಲ ನಿಮಗೆ. ನಿಮ್ಗೆ ಅರ್ಥ ಆಯ್ತಾ ಈ ಪಾಯಿಂಟು? ಸ್ವಪ್ನದಲ್ಲಿ ಏನು ತಿಳ್ಕೊಳ್ತಾ ಇದೆಯಾ? ಬರೀ ಆಕಾರಗಳು, ಅದು ಆಕಾರಗಳು ನಾನು ನೋಡೋನು, ಆಕಾರಗಳು ನಾನು ನೋಡೋನು ಅಂತ ತಿಳ್ಕೊಂಡಿದ್ಯಾ? ಜಾಗೃತ ನಾನು ಮಾಡ್ತಾ ಇರೋದು ಅದೇ. ಪಂಚಭೂತಗಳಿದೆ, ಆ ಪಂಚಭೂತಗಳನ್ನ ಇಟ್ಕೊಂಡು ನೀನು ತಿಳ್ಕೊಂಡ್ಯಾ? ಆ ಪಂಚಭೂತಗಳ ಕಾರಣ ಏನು ಅಂತ ತಿಳ್ಕೊಂಡ್ಯಾ? ನೀನು ತಿಳ್ಕೊಂಡಿದ್ದ. ಸ್ವಪ್ನದಲ್ಲಿ ಎಷ್ಟು ತಿಳುವಳಿಕೆ ಇದೆಯೋ ಅಷ್ಟೇ ತಿಳುವಳಿಕೆ ಇದೆ ಜಾಗೃತನಲ್ಲೂ ನಿಮಗೆ. ಆದ್ದರಿಂದ ನೀನು ಅಜ್ಞಾನಿ ಅಂತ ಇದ್ದೀನಿ.
ಗೊತ್ತಾಯ್ತು ಅಲ್ವಾ? ಹಾಗೇನೆ ಇಲ್ಲಿ ನೀನು ಆತ್ಮತತ್ವ ತಿಳ್ಕೊಳ್ಬೇಕಾಗಿದ್ದರೆ ನೋಡು, ಚಿತ್ತ ಒಂದೇ ವಿಷಯ ವಿಷಯ ಆಗಿದೆ ಅಂತ ಹೇಗೆ ತಿಳ್ಕೊಂಡ್ಯೋ ಹಾಗೇನೆ ತುರ್ಯಾತ್ಮನೊಬ್ಬನೇ ಜ್ಞಾತಾಜ್ಞೇಯ ಆಗಿದ್ದಾನೆ ಅಂತ ತಿಳ್ಕೋ. ಅರ್ಥ ಆಯ್ತಾ ಈಗ? ಸ್ಪಷ್ಟ ಆಯ್ತೇನಪ್ಪ ಕೃತ ಅವ್ರಿಗು? ಜ್ಞಾನ ಬಂದ ಮೇಲೆ, ಅದ ಜ್ಞಾನ ಬರೋದಕ್ಕೆ ಇದನ್ನು ತಿಳ್ಕೋಬೇಕು ಅಂತ. ಅಂದರೆ ಜ್ಞಾನ ಬಂದ ಮೇಲೆ ಜ್ಞಾತಾಜ್ಞೇಯ ಅಂತ ವ್ಯತ್ಯಾಸ ಇಲ್ಲ. ಆಯ್ತಾ? ಆಗಿಲ್ಲ. ಹೌದು ಹೌದು ಹೌದು, ದ್ರವ್ಯ ಇದೆ, ದ್ರವ್ಯ ಇಲ್ಲ. ಆಗಲ್ಲ, ಹೌದೇ ಹೌದು. ದ್ರವ್ಯದಿಂದ ಚಿತ್ತದಿಂದ ಬರೀ ಚಿತ್ತ ಅನ್ನೋ ದ್ರವ್ಯವನ್ನು ಉಂಟು ಮಾಡೋದಿಲ್ಲ, ಮನಸ್ಸು ಅನ್ನೋದು ಇನ್ನೊಂದು ಉಂಟು ಮಾಡೋದಿಲ್ಲ. ಹೌದಾ? ಇನ್ನೊಂದನ್ನು ನಾಶನ ಮಾಡೋಕ್ಕಾಗಲ್ಲ. ಹೌದು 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 ಸ್ವಲ್ಪ ಅಮೆಂಡ್ಮೆಂಟ್ ಇದೆ ಅಲ್ಲಿ. ಅಲ್ಲಿ ಸ್ವಯಂ ಜ್ಯೋತಿಷ್ಟವನ್ನು ತೋರಿಸೋದಕ್ಕೆ ಸ್ವಪ್ನವನ್ನು ತಗೊಂಡಿದೆ. ಹೇಗೆ ಹೇಳ್ತೀನಿ ಕೇಳಿ. ಇಲ್ಲಿ ಜಾಗೃತ ಕಾಲದಲ್ಲಿ ಹೊರಗಡೆ ಪ್ರಕಾಶಗಳ ಸಹಾಯವನ್ನು ಇಟ್ಟುಕೊಂಡು ನಾನು ತಿಳ್ಕೊಳ್ತಾ ಇದ್ದೀನಿ. ಆದ್ದರಿಂದ ನನ್ನ ಪ್ರಕಾಶದಲ್ಲೇ ನಾನು ತಿಳ್ಕೊಳ್ತಾ ಇದ್ದೀನಿ ಅನ್ನೋದು ತಿಳ್ಕೊಳ್ಳೋಕೆ ಅವಕಾಶವಾಗಿಲ್ಲ ನನಗೆ. ಇದು ತುಂಬ ಆರ್ಭಟ ಜಾಸ್ತಿ ಇದೆ. ಸ್ವಪ್ನಕ್ಕೆ ಹೋದರೆ ಹೊರಗಡೆ ಪ್ರಕಾಶಗಳೊಂದೂ ಇಲ್ಲ. ಇಲ್ಲದೇ ಇರೋದ್ರಿಂದ ನಾನಿವಾಗ ಪ್ರಶ್ನೆ ಮಾಡ್ಕೋತೀನಿ, ಅಷ್ಟೊಂದು ಬೆಳಕಿದೆಯಲ್ಲ ಎಲ್ಲಿಂದ ಬಂತು ಅಂತ ನಾನು ಕೇಳ್ತೀನಿ. ಕೇಳಿಕೊಂಡಾಗ ನೋಡಪ್ಪ ಇದ್ದಾರು ಮೋಲ್ ಕದ್ದೋರು ಯಾರು ಅಂತ. ಜಾಗೃತದಲ್ಲಿ ಹೊರಗಡೆ ಪ್ರಕಾಶಗಳು ಇದೆ, ನಿನ್ನ ಮನಸ್ಸು ಇದೆ, ನೀನು ಇದೆಯಾ, ಗೊತ್ತಾಯ್ತಾ? ಮೂರರಲ್ಲೂ ಪ್ರಕಾಶ ಇದೆ, ಯಾರ್ದಿದು ಅಂತ ಗೊತ್ತಾಗ್ತಾ ಇಲ್ಲ. ಸ್ವಪ್ನಕ್ಕೆ ಹೋದರೆ ಹೊರಗಡೆ ಪ್ರಕಾಶಗಳು ಇಲ್ಲವೋ ಇಲ್ಲ. ಇವಾಗ ಇರೋದು ಯಾರೋ ನಾನು ಮನಸ್ಸು ಇಬ್ಬರೇ. ಇವಾಗ ಇಬ್ಬರೇ ಇರೋದ್ರಿಂದ ಕದ್ದೋರು ಯಾರು ಅಂತ ಹೇಳ್ಬೋದು. ಡೆಫಿನೆಟ್ ಮೂವರ್ ದಿನಕ್ಕಾಗಲ್ಲ, ಇಬ್ಬರಿದ್ರೆ ಹೇಳ್ಬೋದು. ಇವಾಗ ಇಬ್ಬರೇ ಇರೋದ್ರಿಂದ ಹೇಗೆ ತೀರ್ಮಾನವಾಗುತ್ತೆ ನೋಡಿ. ಇವಾಗ ಮನಸ್ಸಿಂದೋ ಅಥವಾ ನಂದೋ ಅಂತ ನೀನು ತೀರ್ಮಾನ ಮಾಡಬೇಕಾಗಿದ್ದರೆ ಸುಷುಪ್ತಿಯಲ್ಲಿ ಮನಸ್ಸಿಲ್ವಲ್ಲಪ್ಪ, ಆದರೂ ನೀ ಇದೆಯಾ? ಅಲ್ಲಿಗೆ ಮನಸ್ಸು ಅನ್ನೋದು ಜಡವಾಯಿತು, ನಿಂತ ಬೇರೆ ಆಯಿತು, ನೀನು ಚೇತನ. ಆದ್ದರಿಂದ ನಿಂದೇ ಬೆಳಕು ತೀರ್ಮಾನವಾಗೋಯ್ತು. ಅದಕ್ಕೆ ಸ್ವಪ್ನದಲ್ಲಿ ಸ್ವಯಂ ಜ್ಯೋತಿಷ್ಠ ವ್ಯವಹಾರವನ್ನು ಸಿದ್ಧಿಸೋದಕ್ಕೋಸ್ಕರ ಸ್ವಪ್ನ ದೃಷ್ಟಾಂತ ತಗೊಂಡು ಸ್ವಯಂ ಜ್ಯೋತಿ ಅಂತ ಹೇಳಿದ್ದಾರೆ. ಸ್ವಪ್ನದಲ್ಲಿ ಸುಷುಪ್ತಿಯಲ್ಲಿ ವ್ಯವಹಾರವಿಲ್ಲದೇ ಇರೋ ಸ್ವಯಂ ಜ್ಯೋತಿಷ್ಠ ಇದೆ. ವ್ಯವಹಾರದಿಂದ ಕೂಡಿಕೊಂಡಿರ್ತಕ್ಕಂಥ ಸ್ವಯಂ ಜ್ಯೋತಿಷ್ಠ ಸ್ವಪ್ನದಲ್ಲಿದೆ. ಸ್ವಯಂ ಜ್ಯೋತಿಷ್ಠ ವ್ಯವಹಾರವನ್ನು ಬಿಟ್ಟರೆ ಸ್ವಯಂ ಜ್ಯೋತಿಷ್ಠವೇ ಸುಷುಪ್ತಿಯಲ್ಲಿದೆ. ಅದನ್ನು ತೋರಿಸೋದಕ್ಕೋಸ್ಕರ ಬಿರಾದಾರಣೆ ಹೇಳ್ರು ಬ್ರಾಹ್ಮಣ. ಗೊತ್ತಾಯ್ತಲ್ವಾ? ನಿನ್ನೊಂದು ಅಂಡಾದ. ಆದ್ದರಿಂದ ನೋಡಿ ಇವಾಗ ಹೇಳಿ, ನಗಶ್ಚಿಜ್ಜಾಯತೆ ಜೀವ ಸಂಭವೋಸ್ಯನ ವಿದ್ಯತೆ ಏತತ್ತದುತ್ತಮಂ ಸತ್ಯಂ ಯತ್ರ ಕಿಂಚನ್ನ ಜಾಯತೆ. ಯಾವ ಜೀವನು ಹುಟ್ಟೋದೂ ಇಲ್ಲ, ಅವನು ಹುಟ್ಟೋದಕ್ಕೆ ಕಾರಣವೂ ಇಲ್ಲ. ಎಲ್ಲಿ ಯಾವುದಾದೊಂದು ಹುಟ್ಟುವುದೇ ಇಲ್ಲವೋ ಅದೇ ಉತ್ತಮ ಸತ್ಯ. ಗೊತ್ತಾಯ್ತಾ? ನೋಡಿ ಇಲ್ಲಿ ಉತ್ತಮ ಸತ್ಯ ಅಂದರೆ ಏನು ಅಂತ ನೋಡಿ. ಇವಾಗ ನಾ ಇಷ್ಟೊತ್ತು ಹೇಳಿದ್ದೀನಿ, ಇದೆಲ್ಲ ಅಡಗಿದೆ. ಈಗ ಮುಂಚೆ ಮಾತಾಡಿದ್ವಿ ಪ್ರಾತಿಭಾ ಪಾರಮಾರ್ಥಿಕ ಸತ್ಯ,
ವ್ಯಾವಹಾರಿಕ ಸತ್ಯ, ಪ್ರಾತಿಭಾ ಸತ್ಯ ಅಂತ ಹೇಳೋದೇ ಇಲ್ಲಪ್ಪ. ಗೊತ್ತಾಯ್ತಾ? ಇವಾಗ ನೋಡಿ, ಪಾರಮಾರ್ಥ ಸತ್ಯದಲ್ಲಿ ವ್ಯವಹಾರವಿಲ್ಲ ಬಿಡಿ, ವ್ಯಾವಹಾರಿಕ ಸತ್ಯ ತಗೊಳ್ಳಿ. ವ್ಯಾವಹಾರಿಕ ಸತ್ಯ ಅಂದ್ರೇನು? ಜಾಗೃತ ಜಗತ್ತಿನಲ್ಲಿ ನಾವು ನೋಡ್ತಾ ಇರತಕ್ಕಂತಹದ್ದು ವ್ಯಾವಹಾರಿಕ ಸತ್ಯ. ಗೊತ್ತಾಯ್ತೇನಪ್ಪ? ಯಾಕೆಂದ್ರೆ ವ್ಯವಹಾರ ಇದೆ, ನಿಯಮಗಳಿದೆ, ಜ್ಞಾತ ಜ್ಞೇಯ, ಜ್ಞಾತ ಕರ್ತ ಭೋಕ್ತ ಎಲ್ಲ ಇದೆ, ಸೈನ್ಸ್ ಇದೆ, ಬೇರೆ ಬೇರೆ ಲೋಕಗಳಿದೆ. ಕರ್ಮ ಮಾಡ್ತೀವಿ, ಆ ಫಲ ಸಿಗುತ್ತೆ, ಲೋಕಕ್ಕೆ ಹೋಗ್ತೀವಿ. ಇದು ವ್ಯಾವಹಾರಿಕ ಸತ್ಯ. ಬುರುಡೆ ಅಲ್ಲ ಇದು, ವ್ಯಾವಹಾರಿಕ ಸತ್ಯ. ಈಗ ಉತ್ತಮ ಸತ್ಯ ಯಾವುದು ಅಂದರೆ, ನೋಡಪ್ಪ, ನೀನೇ ಎಲ್ಲ ಕಡೆ ಇರೋದು, ಆದರೆ ಇನ್ನೊಂದು ಇದೆಯಲ್ಲ ವಿಕಾರ ಅನ್ನೋದು, ಅದು ಕೂಡ ನೀನೇ, ಆದರೆ ಸುಮ್ಮನೆ ನಿನಗಿಂತ ಬೇರೆ ಅಲ್ಲದೆ ತೋರ್ಕೋತಾ ಇದೆ, ನಿನಗಿಂತ ಬೇರೆ ಆಗಿರುವಂತೆ ತೋರ್ತಾ ಇದೆ. ಪ್ರಾತಿಭಾ ಸತ್ಯವಾಯಿತು. ನಿಮ್ಗೆ ಅರ್ಥ ಆಯ್ತಾ ನಾನು ಹೇಳಿದ್ದು? ಅಲ್ಲಿ ಏನರ್ಥ ಅಂದರೆ, ತುರಿಯಾತ್ಮನೇ ಜಗತ್ತಾಗಿ ತೋರ್ಕೊಳ್ತಾ ಇದ್ದಾನೆ. ಈ ಜಗತ್ತಿನಲ್ಲಿ ಕ್ಷೇತ್ರನೂ ಸೇರಿತು, ಕ್ಷೇತ್ರಜ್ಞನೂ ಸೇರಿದ. ಇದನ್ನು ತಿಳ್ಕೊಳ್ಳೋದು ಅತ್ಯಂತ ಶ್ರೇಷ್ಠವಾದ ಸತ್ಯ. ಇವಾಗ ಇಲ್ಲಿ ಇದನ್ನು ನಾನು ಪ್ರಾತಿಭಾ ಸತ್ಯ ಅಂತ ಕರೆದೆ, ಯಾಕೆ ಉತ್ತಮಂ ಸತ್ಯಂ ಅಂತ. ಉತ್ತಮ ಅಂದರೆ ಸೂಪರ್ಲೇಟಿವ್ ಡಿಗ್ರಿ ಇದೆ, ಕಂಪ್ಯಾರಿಟಿವ್ ಅಲ್ಲ, ಸೂಪರ್ಲೇಟಿವ್ ಇದೆ. ಅದಕ್ಕೋಸ್ಕರ ನಾನು ಪ್ರಾತಿಭಾ ಸತ್ಯ ಅಂತ ಹೇಳಿದೆ, ಸುಮ್ಮನೆ ಪದಗಳಿಗೋಸ್ಕರ ಅಷ್ಟೆ. ನಿಜವಾಗಲೂ ಪಾರಮಾರ್ಥ ಸತ್ಯ ಇದೆ. ಪಾರಮಾರ್ಥ ಸತ್ಯ ಅಂದ್ರೆ ಏನು ಹೇಳಿ, ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಜಗತ್ತು ಬ್ರಹ್ಮಕ್ಕಿಂತ ಬೇರೆ ಅಲ್ಲ, ಬ್ರಹ್ಮವು ಜಗತ್ತಿಗಿಂತ ಬೇರೆ ಅನ್ನೋದು ಪಾರಮಾರ್ಥಿಕ ಸತ್ಯ. ಗೊತ್ತಾಯ್ತಾ ಇದೆಯಲ್ಲ? ಏನು ಹೇಳಿದಾಗಾಯ್ತು, ಜಗತ್ತು ಬ್ರಹ್ಮಕ್ಕಿಂತ ಬೇರೆ ಅಲ್ಲ ಅಂತ ಹೇಳಿದಾಗ ಎಲ್ಲ ಬ್ರಹ್ಮವೇ ಅಂತ ಹೇಳ್ತು, ಸರ್ವಾತ್ಮಭಾವ ಬಂದ್ಬಿಡ್ತು. ಆ ಬ್ರಹ್ಮ ನಾನೇ ಅಲ್ವಾ? ಎರಡನೇ ವಾಕ್ಯದಲ್ಲಿ ಏನು ಹೇಳ್ತು, ಆದರೆ ಬ್ರಹ್ಮ ಜಗತ್ತಿಗಿಂತ ಬೇರೆ ಅಂತ ಹೇಳ್ತು, ನನ್ನ ಸ್ವರೂಪದಲ್ಲಿ ಇದೊಂದೂ ಇಲ್ಲ, ಇದೆಲ್ಲವೂ ಒಂದು, ನನಗಿಂತ ಬೇರೆ ಅಲ್ಲ, ಆದರೆ ನನ್ನಲ್ಲಿ ಇದೊಂದೂ ಇಲ್ಲ. ಮತ್ಸ್ಥಾನಿ ಸರ್ವಭೂತಾನಿ ನಚಮತ್ಸ್ಥಾನಿ ಭೂತಾನಿ. ಅರ್ಥ ಆಯ್ತಾ? ಆದ್ದರಿಂದ ಇದು ಅತ್ಯಂತ ಉತ್ತಮವಾದ ಸತ್ಯ. ಅದಾಯ್ತಾ? ಅಲ್ಲಿಗೇನು ಅಲ್ಲಲ್ಲ, ಹೇಳ್ತೀನಿ ಕೇಳಿ, ಒಂದು ನಿಮಿಷ ಇಲ್ಲ ಇಲ್ಲ, ಒಂದು ನಿಮಿಷ, ಲಾಜಿಕಲ್ ಕಾಂಟ್ರಡಿಕ್ಷನ್ ಇಲ್ಲ. ಹೇಗೆ ಅಂತ ಹೇಳ್ತೀನಿ ನೋಡಿ, ಇವಾಗ ಒಂದು ಬ್ರಹ್ಮಕ್ಕಿಂತ ಬೇರೆ ಅಲ್ಲ, ಬ್ರಹ್ಮವು ಎಲ್ಲಕ್ಕಿಂತಲೂ ಬೇರೆ, ಎರಡು ವಾಕ್ಯಗಳಿದೆ. ಹಾಗೇ ಎಲ್ಲದರಲ್ಲೂ ಬ್ರಹ್ಮ ಇದೆ, ಬ್ರಹ್ಮದಲ್ಲಿ ಇದೊಂದೂ ಇಲ್ಲ. ಇವಾಗ ನಾನು ಮೊದಲನೇ ಸ್ಟೇಟ್ಮೆಂಟ್ ಪ್ರೂವ್ ಮಾಡಬೇಕು, ಏನೋ ಜಗತ್ ಬ್ರಹ್ಮಕ್ಕಿಂತ ಬೇರೆ ಅಲ್ಲ ಅನ್ನೋದು ಪ್ರೂವ್ ಮಾಡಬೇಕು. ಪ್ರೂವ್ ಮಾಡುವಾಗ ಹೇಗೆ ಮಾಡ್ತೀನಿ ಅಂದರೆ, ಬ್ರಹ್ಮ ಬೇರೆ ಅಂತ ಇಟ್ಕೊಂಡು ಪ್ರೂವ್ ಮಾಡೋಕ್ಕಾಗಲ್ಲ, ಬ್ರಹ್ಮದಲ್ಲಿ ಎಲ್ಲವೂ ಇದೆ ಅಂತ ಇಟ್ಕೊಂಡೇ ಮಾಡ್ತೀನಿ. ಈ ಬ್ರಹ್ಮದಲ್ಲಿ ಇರೋದೇ ವ್ಯಕ್ತವಾಗುತ್ತೆ, ಅವ್ಯಕ್ತವಾಗುತ್ತೆ, ವ್ಯಕ್ತ ಅವ್ಯಕ್ತಾದೀನ್ ಭೂತಾನಿ ವ್ಯಕ್ತ ಮಧ್ಯಾಹ್ನಿ ಭಾರತ ಅವ್ಯಕ್ತದಿಂದ ನಾನೇವ ತತ್ರ ಕಾಮರಿ ದೇವನ, ಎಲ್ಲ ಅವ್ಯಕ್ತವಾಗಿದೆ ಅಂತ ಹೇಳ್ತೀನಿ. ಗೊತ್ತಾಯ್ತಾ? ಅವ್ಯಕ್ತವಾಗಿ ಇದ್ದೇ ಇದೆ ಅಂತ ಹೇಳಿದ್ದು ಯಾವಾಗ ಅಂದರೆ, ಇದೊಂದು ಬ್ರಹ್ಮಕ್ಕಿಂತ ಬೇರೆ ಅಲ್ಲ ಅಂತ ಸಿದ್ಧ ಮಾಡಿ ತೋರಿಸುವಾಗ ಆ ಮಾತು ಹೇಳಿದ್ದು. ಗೊತ್ತಾಯ್ತಾ? ಅಂದರೆ ಕ್ಷೇತ್ರದ ಸಂಬಂಧ, ಕ್ಷೇತ್ರ ಬ್ರಹ್ಮಕ್ಕಿಂತ ಬೇರೆ ಅಲ್ಲ ಅಂತ ತೋರಿಸೋದಕ್ಕೋಸ್ಕರ ಹೇಳ್ತಾ ಇರೋದು. ಇವಾಗ ಕ್ಷೇತ್ರಜ್ಞನ ಸ್ವರೂಪನ ಹೇಳ್ತಾ ಇದ್ದೀನಿ ಅಥವಾ ಬ್ರಹ್ಮದ ಸ್ವರೂಪವನ್ನು ಹೇಳ್ತಾ ಇದ್ದೀನಿ. ಬ್ರಹ್ಮ ಸ್ವರೂಪವನ್ನು ಹೇಳುವಾಗ ಅಲ್ಲಿ ಖಂಡಿತವಾಗಲೂ ಒಂದೂ ಇಲ್ಲ. ಇದೆರಡೂ ಆಪೋಸಿಟ್ ಅಲ್ಲ. ಹೇಗೆ ಅಂದರೆ ನೋಡಿ,
ಮೊದಲನೇ ಸ್ಟೇಟ್ಮೆಂಟ್ ಮಾಡಿದ್ದು ಜಗತ್ತಿನ ಸ್ವರೂಪ ತಿಳಿಸೋದಕ್ಕೋಸ್ಕರ, ಎರಡನೇ ಸ್ಟೇಟ್ಮೆಂಟ್ ಮಾಡ್ತಾ ಇರೋದು ಬ್ರಹ್ಮದ ಸ್ವರೂಪ ತೋರಿಸೋದಕ್ಕೋಸ್ಕರ. ವಿಷಯಗಳು ಬೇರೆ ಆಗೋಯ್ತು. ಮಡಿಕೆ ಸ್ವರೂಪ ತೋರಿಸೋವಾಗ ಮಡಿಕೆ ಮಣ್ಣಿಗಿಂತ ಬೇರೆ ಅಲ್ಲ ಅಂತ ಹೇಳಿದೆ, ಗೊತ್ತಾಯ್ತಾ? ಮಣ್ಣಿನ ಸ್ವರೂಪ ತಿಳಿಸೋವಾಗ ಮಣ್ಣಿನಲ್ಲಿ ಮಡಿಕೆ ಇತ್ಯಾದಿಗಳೊಂದೂ ಇಲ್ಲ ಅಂತ ಹೇಳಿದೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ ಕೇಳಿ, ಕಾರ್ಯಕಾರ ಅನ್ನುತ್ತೆ ನ್ಯಾಯ ಅನ್ನೋದನ್ನ ನೀವು ಕನಸು ಮನಸ್ಸಿನಲ್ಲೂ ಸ್ಪಷ್ಟ ಮಾಡ್ಕೊಬಿಡ್ಬೇಕು, ನಿಮ್ಗೆ ಎಲ್ಲೂ ಸಂಶಯ ಬರಲ್ಲ ಆಮೇಲೆ. ಒಂದ್ ನಿಮಿಷ, ಅಧಿಷ್ಠಾನ ಅಂತ ಹೇಳುದು, ನೀವು ಇದೇ ಪ್ರಶ್ನೆ ಕೇಳಿದ್ರ ಉತ್ತರ ಹೇಳಿದ್ದೀನಿ, ಮರ್ತಾ ಬಿಟ್ಟಿದ್ರೆ ನೋಡಿ. ಅಧಿಷ್ಠಾನ ಅಂತ ಅಧ್ಯಸ್ಥ ಅಧಿಷ್ಠಾನ ಅಂತ ತಾನೇ ಬರಬೇಕು, ಅಧ್ಯಸ್ಥ ಅಧಿಷ್ಠಾನ ಅಂತ ಬರಬೇಕು, ಹೌದಲ್ಲಪ್ಪ? ನೀವು ಬ್ರಹ್ಮದಲ್ಲಿ ಜಗತ್ತು ಅಧ್ಯಸ್ಥವಾಗಿದೆ ಅಂತ ಹೇಳಬೇಕಾಗಿದ್ದರೆ ಜಗತ್ತನ್ನು ಪ್ರತ್ಯಕ್ಷದಿಂದ ನೋಡಿದ ಹಾಗೆ ಬ್ರಹ್ಮನ ಪ್ರತ್ಯಕ್ಷವಾಗಿ ನೋಡಿದರೆ ಆವಾಗ ಜಗತ್ತು ಬ್ರಹ್ಮದಲ್ಲಿ ಅಧಿಷ್ಠಾನ ಅಂತ ಮಾಡ್ಬೋದು. ಗೊತ್ತಾಗಲಿಲ್ವಾ? ಹಗ್ಗವನ್ನು ನಾನು ಕಣ್ಣಿಂದ ನೋಡಿದೆ, ಅಯ್ಯೋ ಹಾವನ್ನು ಕಣ್ಣಿಂದ ನೋಡಿದೆ, ಅದನ್ನೇ ಅದೇ ಕಣ್ಣಿನಿಂದ ನಾನು ಹಗ್ಗವನ್ನು ನೋಡಿದೆ, ಹೌದಲ್ವ? ಆವಾಗ ಹಗ್ಗು ನನ್ನ ಮಿಥ್ಯಾ ಹಾವ ಮಿಥ್ಯಾ ಕಲ್ಪನೆ, ಅದಕ್ಕೆ ಅಧಿಷ್ಠಾನ ಇದಾಗಿತ್ತು ಅಂತ ಗೊತ್ತಾಯಿತು. ಜಗತ್ತ ನಾನು ಕಣ್ಣಿಂದ ನೋಡಿದೆ, ಬ್ರಹ್ಮನ ಕಣ್ಣಿಂದ ನೋಡ್ತೀನಿ. ಜ್ಞಾನ ಬಂದ್ಮೇಲೆ, ಜ್ಞಾನ ಬಂದ್ಮೇಲೆ ಈ ಚರ್ಚೆನೇ ಇಲ್ಲ ಬಿಡಿ. ಇವಾಗ ಹೇಳಿದೀನಿ ನೋಡಿ, ಸತಿ ಇಂದ್ರಿಯ ವಿಷಯತ್ವೇ ಬ್ರಹ್ಮಣ ಇದಂ ಬ್ರಹ್ಮಣ ಸಂಬದ್ಧಂ ಕಾರ್ಯಮಿತ ಗೃಹ್ಯೇತ, ಕಾರ್ಯ ಮಾತ್ರವೇ ತು ಗೃಹ್ಯಮಾಣ ಕಿಂ ಬ್ರಹ್ಮಣ ಸಂಬಂಧಂ ಕಿಂ ಅನ್ಯಾನಿಕೇನ ದ್ವಾ ಸಂಬಂಧ ನಶಕ್ಯಂ ನಿಶ್ಚೇತಂ ಹೇಳಿದ್ದೀನಿ. ಇಂದ್ರಿಯಕ್ಕೆ ವಿಷಯವಲ್ಲದೇ ಇರೋದರಿಂದ ಬ್ರಹ್ಮ ಜಗತ್ತು ಬ್ರಹ್ಮದಲ್ಲಿ ಅಧ್ಯಸ್ಥವಾಗಿದೆ, ಬ್ರಹ್ಮ ಅಧಿಷ್ಠಾನ ಅಂತ ಹೇಳೋದು ವಾಕ್ಯ ತಪ್ಪು, ಹಾಗೆ ಹೇಳಬಾರ್ದು. ಅಧ್ಯಸ್ಥ ಅಧಿಷ್ಠಾನ ಅಂತ ಹೇಳಬೇಕಾಗಿದ್ದರೆ ಅಧ್ಯಸ್ಥವನ್ನು ಹೇಗೆ ಪ್ರತ್ಯಕ್ಷವಾಗಿ ತಿಳ್ಕೊಳ್ತೀವೋ ಹಾಗೆ ಅಧಿಷ್ಠಾನವನ್ನು ಪ್ರತ್ಯಕ್ಷವಾಗಿ ತಿಳ್ಕೋಬೇಕು, ಆವಾಗಲೇ ಹೇಳೋಕ್ಕಾಗೋದು. ಸ್ಪಷ್ಟವಾಯ್ತಲ್ಲ? ಅದಕ್ಕೋಸ್ಕರ ಅಧಿಷ್ಠಾನ ಈ ಮಿಥ್ಯಾ ಸಂಬಂಧವಾಗಿರೋ ಮಾತುಗಳು ಎಲ್ಲ ಬಿಟ್ಬಿಡಿ, ಗೊತ್ತಾಯ್ತಾ? ಹಾಗೆ ನೋಡೋಕ್ಕೋದ್ರೆ ಮಿಥ್ಯಾ ಜಗತ್ತು ಅಧಿಷ್ಠಾನ ಯಾವುದು? ಎದುರುಗಡೆ ಇರೋ ಜಗತ್ತು. ಮಿಥ್ಯಾ ಜಗತ್ತು ಇಲ್ಲಿದೆ, ಗೊತ್ತಾಯ್ತಾ? ಎದುರುಗಡೆ ಇರೋ ಜಗತ್ತು ಅಲ್ಲಿದೆ, ಇದಕ್ಕೆ ಅಧಿಷ್ಠಾನ ಅದು. ಯಾಕೆ? ಅಲ್ಲಿರೋ ಆಕಾರ ಇಲ್ಲಿದೆ, ಅಲ್ಲಿರೋ ವಸ್ತು ಇಲ್ಲಿಲ್ಲ, ಹೌದಲ್ವಾ? ಅದಕ್ಕೋಸ್ಕರ ಮಿಥ್ಯಾ ಜಗತ್ತು ಅಧಿಷ್ಠಾನ ಎದುರುಗಡೆ ಇರೋ ಜಗತ್ತು, ಎದುರುಗಡೆ ಇರೋ ಜಗತ್ತು ಉಪಾದಾನ ಕಾರಣ ಬ್ರಹ್ಮ, ಇದರಲ್ಲಿರೋ ಜಗತ್ತು ಉಪಾದಾನ ಬ್ರಹ್ಮ ಅಲ್ಲ. ಎದುರುಗಡೆ ಇರೋ ಜಗತ್ತು ನಮ್ಗೆ ಬರೀ ನನ್ನ ಕಲ್ಪನೆ ಅಷ್ಟೇ. ಅರ್ಥ ಆಯ್ತಲ್ಲ? ಇವಾಗ ನೀವು ಹೇಳಿದ್ದೆ ಅದು ಎರಡನೇ ವಾಕ್ಯ ಬಿಟ್ಬಿಡಿ, ಸೃಷ್ಟಿ ಮಾಡಿದಾನೆ ಅಂತ ಹೇಳಬೇಡಿ, ತೋರ್ಕೋತಾನೆ ಅಂತ ಹೇಳಿ. ಅದೇ ಅದನ್ನು ಹೇಳೋ ತಪ್ಪು ಅಂತ ಇಲ್ಲ ಅಷ್ಟೇ ಹೇಳಿರೋದು. ಸೃಷ್ಟಿ ಅಂದ ಕೂಡಲೇ ಕಾರ್ಯಕಾರಣ ಭಾವ ಬರುತ್ತೆ, ಕಾರ್ಯಕಾರಣ ಭಾವ ಇಲ್ಲ, ತೋರ್ಕೊಳ್ಳುತ್ತೆ ಅಂತ ಹೇಳಿ. ಹಾಗೆ ಹಾಗೇನೆ ಇವಾಗ ಇಲ್ಲಿ, ಇವಾಗ ನೋಡಿ, ಹಾವನ್ನು ಸೃಷ್ಟಿ ಆಯಿತು ಅಂತ ನಾವು ಹೇಳಲ್ಲ. ಯಾಕೆ? ಹಗ್ಗಕ್ಕೂ ಹಾಗೂ ಕಾರ್ಯಕಾರಣ ಸಂಬಂಧ ಇಲ್ಲ. ಹಾಗೇನೆ ಇಲ್ಲಿ ಸೃಷ್ಟಿ ಆಯಿತು ಅನ್ನೋ ಪದ ಬಿಟ್ಬಿಡಿ, ಹಗ್ಗವೇ ಹಾವಿನಂತೆ ತೋರ್ಕೋತಾ ಇದೆ ಅಂತ ಹೇಳಿ, ಹಾಗೇನೆ ಬ್ರಹ್ಮ ಜಗತ್ತಿನಂತೆ ತೋರ್ಕೋತಾ ಇದೆ ಅಂತ ಹೇಳಿ ಅಷ್ಟೇ. ಕಾರ್ಯಕಾರಣ ಭಾವ ತರಬಾರ್ದು, ಕಾರ್ಯಕಾರಣ ಭಾವ ತರಬಾರ್ದು ಅಂತ ಈ ಕಾರ್ಯಕ್ರಮದಲ್ಲಿ ಇರೋದೆಲ್ಲ ಪೂರ್ತಿ ಅಷ್ಟೇ. ಗೊತ್ತಾಯ್ತಲ್ಲ? ವ್ಯವಹಾರ ಸತ್ಯದ ವಿಷಯದಲ್ಲಿ ಜೀವರುಗಳ ಜನ್ಮ ಮರಣ ಮುಂತಾದ್ದು ಕನಸು ಮುಂತಾದವು ಜೀವರುಗಳ ಮರಣದಂತೆ ಅಂತ ಹೇಳಿದೆ. ಆದರೆ ಉತ್ತಮವಾದ ಪರಮಾರ್ಥ ಸತ್ವ ಯಾವುದೆಂದರೆ
ಯಾವನೊಬ್ಬ ಜೀವನೂ ಹುಟ್ಟುವುದೇ ಇಲ್ಲ, ಇಲ್ಲವೇ ಇಲ್ಲ. ಅದನ್ನೇ 348 ಸ್ಪಷ್ಟ ಮಾಡಿದೆ ಅಂತಲ್ಲ ನೋಡಿ. ಚಿತ್ತಸ್ಪಂದಿತ ಮೇ ವೇದಂ ಗ್ರಾಹ್ಯ ಗ್ರಾಹಕವದ್ವಯಂ ಚಿತ್ತಂ ನಿರ್ವಿಷಯಂ ನಿತ್ಯಂ ಅಸಂಗಂ ತೇನ ಕೀರ್ತಿತಂ. ಗ್ರಾಹ್ಯ ಗ್ರಾಹಕವನ್ನುಳ್ಳ ಈ ದ್ವೈತವು ಚಿತ್ತದ ಅಲುಗಾಟವೆ. ಚಿತ್ತ ವಿಷಯವಿಲ್ಲದ್ದು ಆದ್ದರಿಂದ ಯಾವಾಗಲೂ ಅಸಂಗವು. ನೋಡಿ, ಅರಿಯಲ್ಪಡ್ತಕ್ಕದ್ದು ಅರಿಯುವುದು ಎಂಬ ಭೇದವುಳ್ಳ ದ್ವೈತವು ಚಿತ್ತದ ಅಲುಗಾಟ ಮಾತ್ರ. ಇವಾಗ ನೀವು ಈ ಭೇದನ ಚಿತ್ತದ ಅಲುಗಾಟ ಅಂತ ತಿಳ್ಕೊಂಡ್ರೆ ತಪ್ಪೇನಿಲ್ಲ. ಚಿತ್ತ ಆಗಾಡ್ತಾ ಇದೆಯಪ್ಪ, ನಿಜವಾಗ್ಲೂ ಭೇದವಿಲ್ಲ, ಚಿತ್ತ ಧರ್ಮ ಆಗಿ ತೋರಿಸುತ್ತಷ್ಟೆ ಅಂತ ಹೇಳಿ ತಪ್ಪಿಲ್ಲ. ಚಿತ್ತವು ನಿಜವಾಗಿ ಆತ್ಮನಾದ್ದರಿಂದ ನಿರ್ವಿಷಯವಾದ್ದು. ಚಿತ್ತನು ಅಂದರೆ ಚಿತ್ತ ಅಂದರೆ ಆತ್ಮ, ತುರಿಯಾತ್ಮ. ತುರಿಯಾತ್ಮನ ವಿಷಯ ಇನ್ನೊಂದಿದೆಯಾ? ಅವನೇ ತಾನೆ ಅಲ್ವೋ ನಿರ್ವಿಷವಾದ್ದು. ಆದ್ದರಿಂದ ವಿಷಯವಿಲ್ಲದ್ದಾದ್ದರಿಂದ ಯಾವಾಗಲೂ ಅಸಂಗವು. ನೋಡಿದಕ್ಕೋಸ್ಕರ ಏನು ಹೇಳ್ತಾ ಇದೆ, ತಪ್ತಾ ಇದೆ, ಎಲ್ಲವೂ ತುರಿಯಾತ್ಮನೇ, ಆ ತುರಿಯಾತ್ಮ ನಾನೇ ಅಂತ ತಿಳ್ಕೊಂಡ್ರೆ ಆಗಿರೋ ಕಮಾಲ್ ಏನು ಗೊತ್ತೇನೋ, ನಾನು ಅಸಂಗನು, ನಾನು ಯಾವುದಕ್ಕೂ ಅಂಟ್ಕೊಳ್ಳೋನಲ್ಲ, ನಾನು ಕಮಲದ ದಳ, ಮಂಜಿನ ನೀರು ಅಲ್ಲಿ ಬಿದ್ದಿದೆ ಇದೆ, ನಾನೇನು ಅಂಟ್ಕೊಂಡಿಲ್ಲ. ಎಲ್ಲ ದೃಷ್ಟಾಂತಗಳು ಬಹಳ ಕೊಡ್ತಾರೆ. ಸುಮ್ಮನೆ ಹಾವಿನಂತೆ ಕಾಣಿಸುತ್ತೆ ಅದು ಹಗ್ಗವೆ, ಬೆಳ್ಳಿಯಂತೆ ಕಾಣಿಸುತ್ತೆ ಅದು ಕಪ್ಪೆ ಚಿಪ್ಪೆ, ಏನೋ ಬೇರೆ ಜಗತ್ತಂತೆ ಕಾಣಿಸ್ತಾ ಇದೆ, ಏನಿಲ್ಲ ಅದು ನಾನೇ. ಗೊತ್ತಾಯ್ತಲ್ಲ, ಗೊತ್ತಾಯ್ತು. ಇವಾಗ ಎರಡು ಬೇರೆ ಬೇರೆ ಅಲ್ಲ. ಇವಾಗ ಅಲ್ಲಿ ಆತ್ಮನ ಸಂಘ ಪುಣ್ಯ ಪಾಪಗಳನ್ನು ಮಾಡ್ತಾ ಇದ್ರೂ ಅವನ ಅಸಂಗನೆ ಅಂತ ಸಿದ್ಧ ಮಾಡಿ ತೋರಿಸ್ತಾ ಇದೆ. ಯಾವ ರೀತಿ ಇದನ್ನು ತಿಳ್ಕೊಳ್ಳೋದು ಸುಲಭ, ಯಾಕೆಂದರೆ ಪುಣ್ಯ ಪಾಪಗಳನ್ನು ಮಾಡ್ತಾ ಇರೋದು ನಾನು ಸ್ವಪ್ನದಲ್ಲಿ ಜಾಗೃತದಲ್ಲಿ ಪುಣ್ಯ ಪಾಪಗಳು ಮಾಡ್ತೀನಿ, ಪುಣ್ಯ ಪಾಪಗಳನ್ನ ನೋಡ್ತೀನಿ ಸ್ವಪ್ನದಲ್ಲಿ. ಆದರೆ ಸುಷುಪ್ತಿಯಲ್ಲಿ ನೋಡೋದು ಇಲ್ಲ ಮಾಡೋದು ಇಲ್ವಲ್ಲ. ಆದ್ದರಿಂದ ಸುಷುಪ್ತಾತ್ಮ ನಿಜವಾಗಲೂ ಅಸಂಗನೇ, ಅದೇ ತುರಿಯಾತ್ಮನು ಅಂತ ತಿಳ್ಕೊ ಅಂತ ಹೇಳೋಕ್ಕೋಸ್ಕರ ಹೇಳಿರೋದು. ಅದೇ ಅಸಂಗನು ಅಂದರೆ ಇದರಿಂದ ಉಂಟಾಗಿರೋದು, ಇಟ್ಸ್ ಅ ಕರಾವರಿ, ಎಲ್ಲವೂ ನೀನೇ ಆದ್ದರಿಂದ ನೀನು ಒಂದು ಅಂಟ್ಕೊಳ್ಳೋದಿಲ್ಲ ಅನ್ನೋದನ್ನು ಇಸ್ ಅ ಕರಾಲರಿ ಹೇಳಿದೆ. ಅಸಂಗನ ಅರ್ಥ ಇದೆ ಎಲ್ಲ ಎರಡು ಒಂದು ಕಡೆ ವಿಷಯವುಳ್ಳದಕ್ಕೆ ಆದ ಎಂಬ ಶ್ರುತಿ ಇದಕ್ಕೆ ಪ್ರಮಾಣ. ವಿಷಯವುಳ್ಳದಕ್ಕೆ ಅಲ್ವೇ ವಿಷಯದಲ್ಲಿ ಸಂಘ. ಇವಾಗ ನೋಡಿ, ಅದಕ್ಕೋಸ್ಕರ ಹೇಳುತ್ತೆ, ಸಮಾಧಿಗೆ ಹೋಗ್ಬಿಟ್ರೆ ವಿಷಯ ಇಲ್ಲ, ಅದಕ್ಕೋಸ್ಕರ ನಾನು ಸಮಾಧಿ ಅಭ್ಯಾಸ ಮಾಡ್ತೀನಿ, ನಾನು ಎಲ್ಲದಕ್ಕೂ ಸಾಕ್ಷಿ ಅಂತ ನಾನು ತಿಳ್ಕೊಳ್ತೀನಿ. ಯೋಗದಲ್ಲಿ ಹೇಳ್ತಾರೆ ಅಲ್ಲಿಯ ಈ ಎಲ್ಲದಕ್ಕೂ ಸಾಕ್ಷಿ ಅಂತ ತಿಳ್ಕೊಂಡು ಇದು ಒಂದು ಇದೆ ಅಂತ ಹೇಳಿದ್ರೆ ಏನೋ 15 ದಿವಸ ಸಾಕ್ಷಿ ಭಾವ ಇರ್ಬೋದು, 16 ದಿವಸ ತಿರ್ಗಾ ಬರುತ್ತಲ್ಲ. ಸಾಕ್ಷಿ ಭಾವ ಅನ್ನೋದು ಯಾವಾಗಲೂ ಇರೋಕ್ಕೆ ಸಾಧ್ಯವಿಲ್ಲ. ಯಾವಾಗ ದ್ವೈತ ಬುದ್ಧಿ ಇರುತ್ತೋ ಅವಾಗ ಸಂಘ ಉಂಟಾಗೇ ಆಗುತ್ತೆ. ಹಾಗೆ ನೋಡೋಕೆ ಹೋದರೆ ಸ್ವಲ್ಪ ಸ್ವಲ್ಪ ಸಿದ್ಧಿಗಳು ಅಂದ್ಮೇಲೆ ಅವನಿಗೆ ಅದನ್ನು ತೋರಿಸದೇ ಇದ್ದರೆ ಅವನಿಗೆ ಒಳಗಡೆ ಕೆರೆತ ಶುರುವಾಗುತ್ತೆ, ತೋರಿಸ್ಲೇಬೇಕು ಅವನು. ಹೌದಲ್ಲಪ್ಪ, ಪಾಠ ಮಾಡಲೇಬೇಕು ಅವನು. ಆದ್ದರಿಂದ ಯಾವಾಗ ನಿಂತು ಹೋಗುತ್ತೆ ಅಂದರೆ ನೋಡಪ್ಪ, ದ್ವೈತ ಅನ್ನೋದು ಇಲ್ಲ, ಯಾ ಎಲ್ಲವೂ ನೀನೇ ಅಂದರೆ ಆವಾಗಿರಲ್ಲ. ಹೇಗಾಗುತ್ತೆ ಅವಾಗ? ಸುಮ್ಮನೆ ನಾನು ಪ್ರಯತ್ನ ಪಟ್ಟು ಚಿತ್ತವೃತ್ತಿ ನಿರೋಧ ಮಾಡಿ ಸಮಾಧಿಯಲ್ಲಿ ನಿಂತ್ಕೊಂಡು ಸಾಕ್ಷಿ ತಿಳ್ಕೊಳ್ಳೋದಲ್ಲ,
ನನಗಿಂತ ಒಂದು ಬೇರೆ ಇಲ್ವೋ ಇಲ್ವೋ ಯಾ, ನಾನು ಕರ್ತಾನು ಗೈತಾನು ಹೋಗ್ತಾನೆ, ಮುಂದೂ ಇಲ್ಲ, ನನ್ನ ಸಂಸಾರವೇ ಇಲ್ಲ ಅಂತ ತಿಳ್ಕೊಳ್ಳೋದು ಅದಲ್ವ. ಆದ್ದರಿಂದ ಚಿತ್ತವು ನಿರ್ವಿಷಯವಾದ್ದರಿಂದ ಅಸಂಗವು, ಎಲ್ಲಿ ಚಿತ್ತ ಅಂದರೆ ಆತ್ಮನೇ ನಿರ್ವಿಷ, ಆದ್ದರಿಂದ ಅಸಂಗನಾಗಿದ್ದಾನೆ. ಶಾಸ್ತ್ರಾದಿ ಭೇದವು ಅಜತ್ವೇ ಅವಿದ್ಯೆ ಅವಿದ್ಯಕವೇ. ನನ್ನ ನಾಳೆಯಿಂದ ಬರ್ತೀನಿ ಹೇಳಿ. ಶ್ರುತಿ ಸ್ಮೃತಿ ಪುರಾಣಾನಾಂ